ಶೀತ ಗಾಳಿಯಲ್ಲಿ ಒಂದೊಂದ್ಸಲಿ ಅಲರ್ಜಿ ಕಾಸ್ ಮಾಡೋ ಸಬ್ಸ್ಟೆನ್ಸ್ಗಳಿರುತ್ತೆ. ಅದರಿಂದ ಕೂಡ ಕೆಮ್ಮು ನೆಗಡಿ ಆಗ್ಬೋದು. ನಮ್ಮ ವೈರಸಸ್ ಮತ್ತೆ ಬ್ಯಾಕ್ಟೀರಿಯಾಗಳಿಗೆ ಕೋಲ್ಡ್ ಟೆಂಪರೇಚರ್ ಅಂದ್ರೆ ತುಂಬಾ ಇಷ್ಟ. ಅದಕ್ಕೋಸ್ಕರನೇ ಸುಮಾರು ಜನಕ್ಕೆ ವಿಂಟರ್ ಅಲ್ಲಿ ಕೆಮ್ಮು ನೆಗಡಿ ಜಾಸ್ತಿ. ಇವಾಗ ವಯಸ್ಸಾಗಿರೋರಲ್ಲಿ ಮತ್ತೆ ಶುಗರ್ ಕಂಟ್ರೋಲ್ ಇಲ್ಲದೆ ಇರೋರಲ್ಲಿ ಈ ತರ ಕೆಮ್ಮು ನೆಗಡಿ ಆದ್ರೆ ಅದು ಬಹಳ ಬೇಗ ವಾಸಿ ಆಗೋದಿಲ್ಲ. ಮತ್ತೆ ಅಂತವರಲ್ಲಿ ಇದು ನ್ಯೂಮೋನಿಯಾಗೆ ತಿರ್ಕೊಳ್ಳೋ ಚಾನ್ಸಸ್ ಕೂಡ ಇರುತ್ತೆ. ಓಕೆ, ಸೊ ಇವಾಗ ಒಣ ಕೆಮ್ಮು ಇದ್ರೆ ಇನ್ಫೆಕ್ಷನ್ ಅಲ್ಲ, ಹಸಿ ಕೆಮ್ಮು ಮಾತ್ರ ಇನ್ಫೆಕ್ಷನ್, ಆ ಥರ ನಾವು ಹೇಳಲಿಕ್ಕೆ ಬರಲ್ಲ. ಎರಡೂ ಬೇರೆ ಬೇರೆ ಟೈಪ್ಸ್ ಆಫ್ ಕೆಮ್ಮು ಅಷ್ಟೇ, ಬಟ್ ಎರಡೂ ಇನ್ಫೆಕ್ಷನ್ ಇಂದ ಇರ್ಬೋದು. ಇವಾಗ ನೀವು ಮನೆ ಮದ್ದು ಮಾಡ್ತಾ ಇದ್ದೀರಾ, ಬಟ್ ನಾನು ಈ ಮನೆ ಮದ್ದನ್ನ ನಿಮಗೆ ಚಿಕ್ಕ ಮಕ್ಕಳಲ್ಲಿ ಎಸ್ಪೆಷಲಿ 5 ವರ್ಷದ ಒಳಗಿನ ಮಕ್ಕಳಿಗೆ ಡೆಫಿನೆಟ್ಲಿ ರೆಕಮೆಂಡ್ ಮಾಡೋದು. ಬಟ್ ಕೆಲವೊಂದು ಬಾರಿ ಡಾಕ್ಟರು ನಿಮಗೆ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಇದ್ರೆ ಆಂಟಿಬಯೋಟಿಕ್ಗಳನ್ನ ಬರ್ಕೊಟ್ಟಿರ್ತಾರೆ. ನೀವು ಆಂಟಿಬಯೋಟಿಕ್ ಸ್ಟಾರ್ಟ್ ಮಾಡಿದ್ರೆ ದಯವಿಟ್ಟು 1 ದಿನಕ್ಕೆ 2 ದಿನಕ್ಕೆ 3 ದಿನಕ್ಕೆ ನಿಲ್ಲಿಸ್ಬೇಡಿ. ಅದರಿಂದ ಮೈಕ್ರೋಬಿಯಲ್ ರೆಸಿಸ್ಟೆನ್ಸ್ ಡೆವಲಪ್ ಆಗುತ್ತೆ. ನೀವು ಇನ್ನೊಂದು ಬಾರಿ ಇನ್ಫೆಕ್ಷನ್ ಡೆವಲಪ್ ಆದರೆ ಅದಕ್ಕಿಂತ ನಾವು ಹೈಯರ್ ಆಂಟಿಬಯೋಟಿಕ್ಸ್ ಕೊಡಬೇಕಾಗುತ್ತೆ. ಡೆಫಿನೆಟ್ಲಿ ರೆಕಮೆಂಡ್ ಮಾಡಲ್ಲ. ಯಾಕೆಂದ್ರೆ ಇವಾಗ ನಿಮ್ಮ ತಾಯಿಗೆ ಕೊಟ್ಟಿರೋ ಮೆಡಿಸನ್ ಬೇರೆ ಇನ್ಫೆಕ್ಷನ್ಗೆ ನಾವು ಕೊಟ್ಟಿರ್ಬೋದು. ಇವಾಗ ನಿಮ್ದು ಬಾಡಿನೇ ಬೇರೆ ಇರುತ್ತೆ, ತಾಯಿ ಬಾಡಿನೇ ಬೇರೆ ಇರುತ್ತೆ. ಸೊ ಆ ಥರ ನೀವು ಕ್ರಾಸ್ ಮಾಡಿ ಇವಾಗ ಇನ್ನೊಬ್ರಿಗೆ ಕೊಟ್ಟಿರೋ ಮೆಡಿಸನ್ಗಳನ್ನು ದಯವಿಟ್ಟು ತಗೋಬೇಕು. ನಿಮಗೆ ಕೆಮ್ಮು ಮತ್ತು ನೆಗಡಿ ಬಂದಾಗ ನೀವು ಮಾಡಬೇಕಾಗಿರೋದೇನು, ಮಾಡಬೇಕಾಗಿಲ್ಲದೆ ಇರೋದೇನು ಅಂತ ನಾನು ಹೇಳ್ತೀನಿ. ನೀವು ಮಾಡಬೇಕಾಗಿರೋದೇನು, ಚೆನ್ನಾಗಿ ನೀರು ಕುಡಿಬೇಕು. ಮತ್ತೆ ನೀರಿನ ಅಂಶ ಜಾಸ್ತಿ ಇರೋ ತರಕಾರಿಗಳು, ಸೂಪು ಮತ್ತೆ ಹಣ್ಣುಗಳು ಅದನ್ನೆಲ್ಲ ತಿನ್ಬೇಕು. ಅದಾದ್ಮೇಲೆ ನೀವು ಬಿಸಿನೀರ್ ಬಗ್ಗೆ ಏನ್ ಮಾತಾಡಿದ್ರಿ, ಬಿಸಿನೀರ್ ಅಂತ ಹೇಳಿದ್ರೆ ನಾನು ಒಂದೊಂದು ಪೇಷಂಟ್ಗಳು ಏನ್ ಮಾಡ್ತಾರೆ ಅಂದ್ರೆ ಚೆನ್ನಾಗಿ ನೀರ್ನ ಕುದಿಸ್ಬಿಟ್ಟು ಅದನ್ನೇ ಕುಡಿದ್ಬಿಡ್ತಾರೆ. ಆ ತರ ಮಾಡಿದಾಗ ನಿಮ್ ಬಾಡಿ ಇನ್ನೂ ಡಿಹೈಡ್ರೇಟ್ ಆಗುತ್ತೆ. ಸೊ ನಿಮ್ಗೆ 3 ದಿನ ಆದ್ರೂ ಕೆಮ್ಮು ನೆಗಡಿ ವಾಸಿ ಆಗ್ತಾ ಇಲ್ಲ, ಅದ್ರ ಜೊತೆಗೆ ಉಸಿರಾಟದ ತೊಂದರೆ, ತುಂಬಾ ಹೈ ಗ್ರೇಡ್ ಫೀವರ್ ಅದೆಲ್ಲ ಇದೆ ಅಂದ್ರೆ ಆದಷ್ಟು ಬೇಗ ಡಾಕ್ಟರ್ನ ಕನ್ಸಲ್ಟ್ ಮಾಡೋದು ಒಳ್ಳೇದು. ನಮಸ್ತೆ, ನೀವು ನೋಡ್ತಿದ್ದೀರಾ ವಿಜಯ ಕರ್ನಾಟಕ. ನಾನು ರಕ್ಷಾ ಕೋಟ್ಯಾನ್. ವಾತಾವರಣದಲ್ಲಿ ಸ್ವಲ್ಪ ಚೇಂಜಸ್ ಆದರೂ ಸಾಕು, ನಮಗೆ ಸಾಮಾನ್ಯವಾಗಿ ಕೆಮ್ಮು ನೆಗಡಿ ಬಂದೇ ಬರುತ್ತೆ. ಹಾಗಾಗಿನೇ ತುಂಬ ಜನ ಈ ಕೆಮ್ಮು ನೆಗಡಿನ ನೆಗ್ಲೆಕ್ಟ್ ಮಾಡಿಬಿಡ್ತಾರೆ. ಅಯ್ಯೋ ಇವತ್ತು ಬರುತ್ತೆ ನಾಳೆ ಕಡಿಮೆ ಆಗುತ್ತೆ ಅಂತ. ಆದರೆ ನಿಜವಾಗಿಯೂ ಕೂಡ ಕೆಮ್ಮು ನೆಗಡಿನ ಯಾಕೆ ನೆಗ್ಲೆಕ್ಟ್ ಮಾಡಬಾರ್ದು, ಇದಕ್ಕೆ ಟ್ರೀಟ್ಮೆಂಟ್ ಯಾವ ರೀತಿಯಾಗಿ ತೆಗೆದುಕೊಳ್ಬೇಕು ಅನ್ನೋದ್ರ ಬಗ್ಗೆ ಹೆಚ್ಚಿನ ಮಾಹಿತಿನ ತಿಳಿಸ್ಕೊಡೋದಕ್ಕೆ ಇವತ್ತು ನಮ್ಮ ಜೊತೆ ಇದ್ದಾರೆ ಡಾಕ್ಟರ್ ಯಶಸ್ವಿನಿ LS, ಸೀನಿಯರ್ ಕನ್ಸಲ್ಟೆಂಟ್ ಫಿಸಿಷಿಯನ್ ಆ್ಯಂಡ್ ಡಯಾಬಿಟಲಾಜಿಸ್ಟ್, ಬ್ಯಾಂಗ್ಳೂರ್ ಹಾಸ್ಪಿಟಲ್, ಜಯನಗರ. ಡಾಕ್ಟರ್, ಕಾರ್ಯಕ್ರಮಕ್ಕೆ ಸ್ವಾಗತ. ಡಾಕ್ಟರ್, ಈಗ ಕೆಮ್ಮು ನೆಗಡಿ ಅನ್ನೋಂಥದ್ದು ಕಾಮನ್ ಆಗಿರುತ್ತೆ. ಯಾಕಂದರೆ ಎಲ್ರಿಗೂ ಅದೊಂದು ಬಂದೇ ಬರುತ್ತೆ. ಬೇರೆ ಯಾವುದೇ ಹೆಲ್ತ್ ಇಶ್ಯೂಸ್ ಬರದೇ ಇದ್ರೂ ಕೂಡ ಎಲ್ರಿಗೂ ಈ ನೆಗಡಿ ಆಗೋದು ಅಥವಾ ಕಫ್ ಆಗೋವಂಥದ್ದು ಕಾಮನ್ ಆಗಿರುತ್ತೆ. ಹಾಗಾಗಿನೇ ತುಂಬ ಜನ ಅದನ್ನು ನೆಗ್ಲೆಕ್ಟ್ ಮಾಡಿಬಿಡ್ತಾರೆ. ಸೊ ಇದು ಬರೋದಕ್ಕೆ ಕಾರಣ ಏನು ಅಂತ, ಯಾವೆಲ್ಲ ರೀಸನ್ಸ್ಗೆ ಇದು ಬರುತ್ತೆ ಅಂತ? ಇವಾಗ ನೀವೇ ಹೇಳಿದ್ರಿ ರಕ್ಷಾ, ಎಲ್ಲರಿಗೂ ಕೆಮ್ಮು ನೆಗಡಿ ಬಂದೇ ಬರುತ್ತೆ ಅಂತ ಹೇಳಿ. ನಮ್ಮ ಕನ್ನಡದಲ್ಲಿ ಒಂದು ಗಾದೆ ಮಾತು ಹೇಳ್ತಾರೆ, ಮೂಗಿರೋವರೆಗೂ ನೆಗಡಿ ತಪ್ಪಿದ್ದಲ್ಲ ಅಂತ ಹೇಳ್ಬಿಟ್ಟು. ಹಾಗೆ ನಮ್ಗೆ ಇವಾಗ ನೆಗಡಿ ನೀವು ಸಾಮಾನ್ಯವಾಗಿ ಇವಾಗ ಚಿಕ್ಕ ಮಕ್ಕಳಲ್ಲಿ ನೋಡ್ತೀರಾ, ಇವಾಗ ಅಡಲ್ಟ್ಸ್ ಅಲ್ಲಿ ನೋಡ್ತೀರಾ, ದೊಡ್ಡವರಲ್ಲಿ ನೋಡ್ತೀರಾ, ಎಲ್ಲರಿಗೂ ಬಂದೇ ಬರುತ್ತೆ. ಬಟ್ ಯಾವ ಕಾರಣಕ್ಕಾಗಿ ಬರುತ್ತೆ ಅನ್ನೋದನ್ನ ತಿಳ್ಕೊಬೇಕಾಗತ್ತೆ. ಸಾಮಾನ್ಯವಾಗಿ ಮಕ್ಕಳಲ್ಲಿ ವೈರಲ್ ಇನ್ಫೆಕ್ಷನ್ ಇಂದ ನೆಗಡಿ ಕೆಮ್ಮು ಬರುತ್ತೆ. ಆ ವೈರಲ್ ಇನ್ಫೆಕ್ಷನ್ಗಳಲ್ಲಿ ಕಾಮನ್ ಆಗಿ ರೈನೋ ವೈರಸ್ ಇರ್ಬೋದು, ಇಲ್ಲ ಕೊರೋನಾ ವೈರಸ್ ಬಂದಿದ್ದಿರ್ಬೋದು, ಇನ್ಫ್ಲೂಯೆನ್ಸಾ ಇರ್ಬೋದು, ಅಡಿನೋ ವೈರಸ್ ಇರ್ಬೋದು. ಇನ್ಫೆಕ್ಷನ್ ಬಿಟ್ಟು ಬೇರೆ ಕಾರಣ ಕೆಮ್ಮು ನೆಗಡಿಗೆ ಹುಡುಕ್ಬೇಕಂದ್ರೆ ಕೆಲವೊಬ್ಬರಿಗೆ ಅಲರ್ಜಿಯಿಂದ ಕೆಮ್ಮು ನೆಗಡಿ ಆಗುತ್ತೆ. ಆಚೆ ಕಡೆ ನಾವು ಒಂದೊಂದ್ಸಲಿ ಅನ್ಕೊಳ್ತೀವಲ್ವಾ, ತಣ್ಣಕ್ಕಿರೋ ಗಾಳಿಗೆ ಹೋದ್ರೆ ಬರುತ್ತೆ ಅಂತ. ಅದು ಅಂದ್ರೆ ಯಾಕಾಗುತ್ತೆ ಅಂತ ಹೇಳಿದ್ರೆ ಅದರಲ್ಲಿ ಶೀತ ಗಾಳಿಯಲ್ಲಿ ಒಂದೊಂದ್ಸಲಿ ಅಲರ್ಜಿ ಕಾಸ್ ಮಾಡೋ ಸಬ್ಸ್ಟೆನ್ಸ್ಗಳಿರುತ್ತೆ. ಅದರಿಂದ ಕೂಡ ಕೆಮ್ಮು ನೆಗಡಿ ಆಗ್ಬೋದು. ಇಲ್ಲ ಅಂತಂದ್ರೆ ಧೂಮಪಾನ ಮಾಡೋರಲ್ಲಿ ಅವರಲ್ಲೂ ಸಾಮಾನ್ಯವಾಗಿ ಕೆಮ್ಮಿರುತ್ತೆ. ನಮ್ಗೆ ಜಾಸ್ತಿ ಹೊಗೆ ಜಾಗದಲ್ಲಿ ಹೋದ್ರೆ ಕೆಮ್ಮು ನೆಗಡಿ ಬರುತ್ತೆ. ಮತ್ತೆ ಇತ್ತೀಚಿನ ದಿನಗಳಲ್ಲಿ ನಾನೇನ್ ನೋಡ್ತಿದ್ದೀನಿ ಅಂತಂದ್ರೆ ಪೇಷಂಟ್ಗಳಿಗೆ ಸಿವಿಯರ್ ಗ್ಯಾಸ್ಟ್ರೈಟಿಸ್ ಇದ್ರೆ ಅವರಿಗೂ ಕೂಡ ಕೆಮ್ಮು ನೆಗಡಿ ಬರುತ್ತೆ. ಓಕೆ, ಸೊ ಈ ರೀತಿ ಬೇರೆ ಬೇರೆ ರೀಸನ್ಸ್ಗಳಿಂದ ಕೆಮ್ಮು ನೆಗಡಿ ಬರೋವಂಥ ಚಾನ್ಸಸ್ ಇರುತ್ತೆ. ಹೌದು, ಹಲವಾರು ಕಾರಣಗಳಿಂದ ಕೆಮ್ಮು ನೆಗಡಿ ಬರ್ಬೋದು. ಡಾಕ್ಟರ್, ಈಗ ನೀವು ಹೇಳಿದ್ರೆ ಗ್ಯಾಸ್ಟ್ರೈಟ್ ಇದ್ರೆ ಆಗುತ್ತೆ ಅಂತ. ಸೊ ಅದು ಹೇಗೆ ಕನೆಕ್ಟ್ ಇದೆ, 1-to-1 ಕನೆಕ್ಷನ್ ಯಾವ ರೀತಿ ಆಗಿದೆ? ಹೌದು, ಇವಾಗ ನಮಗೆ ಅನ್ನನಾಳ ಮತ್ತೆ ನಮ್ದು ಉಸಿರಾಡೋ ಪೈಪ್ ಏನಿದೆ, ಟ್ರೆಕಿಯಾ ಅಂತ ಹೇಳ್ತೀವಿ, ಎರಡೂ ತುಂಬಾ ಹತ್ರದಲ್ಲಿದೆ. ಇವಾಗ ಸಿವಿಯರ್ ಗ್ಯಾಸ್ಟ್ರೈಟಿಸ್ ಇರೋ ಪೇಷಂಟ್ಗಳಿಗೆ ನಮ್ದು ಹೊಟ್ಟೆಯಿಂದ ಈಸೋಫೇಗಸ್ಗೆ ಅದು ನಾವು ಊಟ ಮಾಡಿರುವಂತ ಆಹಾರ ವಾಪಸ್ ಬರಬಹುದು. ಅದು ನಮ್ಗೆ ಟ್ರೇಕಿಯಾ ಎಂಟ್ರ್ ಆದಾಗ ಅಲ್ಲೂ ಕೂಡ ನಮ್ಗೆ ಕಾಫ್ ಕಾಸ್ ಮಾಡೋ ರಿಸೆಪ್ಟರ್ಗಳಿರೋದ್ರಿಂದ ಅವರಿಗೆ ಕೆಮ್ಮು ಆಗುತ್ತೆ.
ಬಟ್ ಇದು ಸಾಮಾನ್ಯವಾಗಿ ಯಾವ ಹೊತ್ತಿನಲ್ಲಿ ನೋಡ್ತೀವಿ ಅಂತ ಹೇಳಿದ್ರೆ ಅಂತ ಸಿವಿಯರ್ ಗ್ಯಾಸ್ಟ್ರೈಟಿಸ್ ಇರೋ ಪೇಷಂಟ್ಗಳು ಊಟ ಮಾಡಿ ಆದ್ಮೇಲೆ ಮಲ್ಕೊಂಡಾಗ ಆ ಟೈಮಲ್ಲಿ ನಾವು ತಿಂದಿರೋ ಆಹಾರ ಹೊಟ್ಟೆಯಿಂದ ಅನ್ನನಾಳಕ್ಕೆ ಬರೋ ಚಾನ್ಸಸ್ಗಳು ಜಾಸ್ತಿ. ಅದಕ್ಕೆ ಈ ತರ ಇರೋ ಪೇಷಂಟ್ಗಳಿಗೆ ನಾವ್ ಏನ್ ಹೇಳ್ತೀವಿ, ನೀವು ಊಟ ಮಾಡಿ 2 ರಿಂದ 3 ಗಂಟೆ ಆಗೋವರೆಗೂ ಮಲ್ಕೋಬೇಡಿ. ಊಟ ಆದ್ಮೇಲೆ ಸಾಧ್ಯ ಆದ್ರೆ ಒಂದು 15 ರಿಂದ 20 ನಿಮಿಷಗಳ ಕಾಲ ವಾಕಿಂಗ್ ಮಾಡಿ, ಅದು ಹೆಲ್ಪ್ ಆಗುತ್ತೆ. ಓಕೆ ಡಾಕ್ಟರ್, ಈಗ ಯೂಶಲಿ ಈ ಕೆಮ್ಮು ಅಥವಾ ಕಫ್ ಆದಾಗ, ಕೋಲ್ಡ್ ಆದಾಗಲೂ ಕೂಡ ಸ್ಟೀಮ್ ತಗೋತಾರೆ. ಈವನ್ ಪರ್ಸ್ನಲ್ ಎಕ್ಸ್ಪೀರಿಯನ್ಸ್ ಅಲ್ಲಿ ಹೇಳಬೇಕು ಅಂದರೆ ನಮಗೂ ಕೂಡ ಅಷ್ಟೇ ಒಂದು ರೀತಿ ರಿಲೀಫ್ ಆಗೇ ಆಗುತ್ತೆ. ಬಟ್ ಎಷ್ಟರ ಮಟ್ಟಿಗೆ ಇದು ವರ್ಕ್ ಆಗುತ್ತೆ, ಇದು ಆ್ಯಕ್ಚುಲಿ ಹೆಲ್ತಿಗೆ ಒಳ್ಳೇದಾ ಹೇಗೆ ಅಂತ? ಇವಾಗ ನೀವ್ ಹೇಳಿದ್ರೆ ನಿಮ್ ಪರ್ಸನಲ್ ಎಕ್ಸ್ಪೀರಿಯನ್ಸ್ ಅಲ್ಲಿ ಹೆಲ್ಪ್ ಆಗುತ್ತೆ ಅಂತ. ನನ್ನ ಪರ್ಸನಲ್ ಎಕ್ಸ್ಪೀರಿಯನ್ಸ್ಗಳು ಕೂಡ ಇವಾಗ ನನ್ಗಾಗಿರ್ಬೋದು, ಇಲ್ಲ ನನ್ನ ಮಗಳಿಗೆ ಶೀತ ಮತ್ತೆ ಕೆಮ್ಮಾದಾಗ ನಾನು ಸ್ಟೀಮ್ ರೆಕಮೆಂಡ್ ಮಾಡೇ ಮಾಡ್ತೀನಿ. ಬಟ್ ಸ್ಟೀಮ್ ತಗೋಬೇಕಾದ್ರೆ ಅದರದೇ ಆದ ಕೆಲವೊಂದು ಪ್ರಿಕಾಷನ್ಸ್ ಫಾಲೋ ಮಾಡ್ಬೇಕಾಗುತ್ತೆ. ಇವಾಗ ಕೆಮ್ಮು ಮತ್ತೆ ನೆಗಡಿ ಆದಾಗ ನಮ್ಗೆಲ್ಲರಿಗೂ ಮೂಗೊಂಥರ ಬ್ಲಾಕ್ ಆದಾಗಿರುತ್ತೆ, ಮತ್ತೆ ನಮ್ದು ಮುಖದಲ್ಲಿರೋ ಸೈನಸ್ಗಳೆಲ್ಲ ಬ್ಲಾಕ್ ಆಗಿರುತ್ತೆ. ಸೈನಸ್ ಬ್ಲಾಕ್ ಆದಾಗ, ಮೂಗ್ ಬ್ಲಾಕ್ ಆದಾಗ ನಮ್ಗೆ ಸರಾಗವಾಗಿ ಉಸಿರಾಡೋದಕ್ಕಾಗುತ್ತೆ. ಹೌದು, ಕಷ್ಟ. ಅವಾಗ ನಮ್ಗೆ ತಲೆ ಭಾರ ಇರುತ್ತೆ, ಮತ್ತೆ ಒಂಥರ ಕಣ್ ಬಿಡೋದಕ್ಕೆ ತೊಂದರೆ ಆಗುತ್ತೆ, ಉಸಿರಾಡೋದಕ್ಕಾಗಲ್ಲ, ಆ ಎಲ್ಲ ಸಿಂಪ್ಟಮ್ಸ್ಗಳು ಇರುತ್ತೆ. ಸ್ಟೀಮ್ ತಗೊಂಡಾಗ ಏನಾಗುತ್ತೆ, ಸ್ಟೀಮ್ ಅಲ್ಲಿ ಏನಿರುತ್ತೆ, ಬಿಸಿಯಾದ ನೀರು ಆವಿಯಾಗಿರುತ್ತೆ. ಅದು ನಮ್ದು ಮೂಗು ಮತ್ತೆ ನಮ್ದು ಉಸಿರಾಡೋ ಜಾಗಗಳನ್ನ ಎಂಟರ್ ಆದಾಗ ಏನಾಗುತ್ತೆ, ಅಲ್ಲಿರೋ ರಕ್ತನಾಳಗಳನ್ನ ಓಪನ್ ಮಾಡುತ್ತೆ. ಆ ತರ ಓಪನ್ ಮಾಡಿದಾಗ ನಮ್ಗೆ ಉಸಿರಾಡೋದಕ್ಕೆ ಸರಾಗ ಅಂತ ಹೆಲ್ಪ್. ಮತ್ತೆ ಕಫ ಕಟ್ಕೊಂಡಿದ್ರೆ ಆ ಆವಿ ಒಳಗಡೆ ಹೋಗಿ ಸ್ವಲ್ಪ ಕಫನ ತಿಳಿಯಾಕ್ಸುತ್ತೆ. ಆ ಕಫ ಎಲ್ಲ ನಾವು ಇವಾಗ ಸಿಂಪಲ್ ಆಗಿ ಹೇಳ್ಬೇಕಂತಂದ್ರೆ ಸ್ವಲ್ಪ ಕರಗಿಸುತ್ತೆ ಆ ಕಫನ. ಸೊ ಅದು ನಮ್ಗೆ ಆಚೆ ತೆಗಿಯೋದಕ್ಕೆ ಹೆಲ್ಪ್ ಆಗುತ್ತೆ. ಮತ್ತೆ ಸೈನಸಸ್ ಬ್ಲಾಕ್ ಆಗಿರೋದು ಓಪನ್ ಆಗುತ್ತೆ. ಇದು ನಾವು ಸ್ಟೀಮ್ ತಗೊಳ್ಳೋದ್ರಿಂದ ಆಗೋ ಪ್ರಯೋಜನಗಳು. ಬಟ್ ನಾವು ಪ್ರಿಕಾಷನ್ಸ್ ಫಾಲೋ ಮಾಡಬೇಕು. ಹೌದು, ಅದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ನೀವ್ ಹೇಳೋ ಹಾಗೆ ಚಿಕ್ಕ ಮಕ್ಳಿದ್ರೆ ಮನೆಯಲ್ಲಿ ಅವ್ರಿಗೆ ಸ್ಟೀಮ್ ಕೊಡ್ಬೇಕಾದ್ರೆ ನಾವ್ ಯಾರಾದ್ರೂ ಒಬ್ರು ದೊಡ್ಡವರು ಅವ್ರ ಜೊತೆ ಇರ್ಲೇಬೇಕು. ಯಾಕೆಂದ್ರೆ ಅದು ಬಿಸಿ ನೀರು. ಹೌದು. ಇವಾಗ ಕೆಲವೊಬ್ರು ಮನೆಗಳಲ್ಲಿ ನಾವು ಇದು ವೇಪರೈಸರ್ ಅಂತ ಏನ್ ಹೇಳ್ತೀವಿ, ಸ್ಟೀಮ್ ತಗೊಳ್ಳೋದಕ್ಕೆ ಅದನ್ನ ಯೂಸ್ ಮಾಡ್ತೀವಿ. ಬಟ್ ಅದು ಕೆಲವೊಂದು ಕಾರಣಗಳಿಗೆ ನಾನ್ ರೆಕಮೆಂಡ್ ಮಾಡಲ್ಲ. ಯಾಕೆಂದ್ರೆ ಸುಮಾರು ಸ್ಟೀಮರ್ಗಳನ್ನ ಏನ್ರಿಂದ ಮಾಡಿರ್ತಾರೆ, ಪ್ಲಾಸ್ಟಿಕ್ ಇಂದ ಮಾಡಿರ್ತಾರೆ. ನೀವ್ ಅದ್ರೊಳಗಡೆ ನೀರ್ ಹಾಕ್ಬಿಟ್ಟು ಅದನ್ನ ನೀರು ಬಾಯ್ಲ್ ಆಗೋದಕ್ಕೆ ಬಿಟ್ರೆ ಆ ಪ್ಲಾಸ್ಟಿಕ್ ಟೆಂಪರೇಚರ್ ಕೂಡ ಜಾಸ್ತಿ ಆಗ್ಬಿಟ್ಟು ಆ ಪ್ಲಾಸ್ಟಿಕ್ ಇಂದ ಕೆಲವು ಮೈಕ್ರೋ ಪ್ಲಾಸ್ಟಿಕ್ಸ್ ಏನ್ ಹೇಳ್ತೀವಿ ಅದು ನೀರಿಗೆ ರಿಲೀಸ್ ಆಗಿ ಮೆಲ್ಟ್. ಸೊ ಅದನ್ನ ನಾವು ಇನ್ಹೇಲ್ ಮಾಡಿದ್ರೆ ಅದು ಒಳ್ಳೇದಲ್ಲ. ಎಸ್ಪೆಷಲಿ ಮಕ್ಕಳು ಇನ್ಹೇಲ್ ಮಾಡೋದು ಒಳ್ಳೇದಲ್ಲ. ಸೊ ಇವಾಗ ನಾನೇನ್ ರೆಕಮೆಂಡ್ ಮಾಡ್ತೀನಿ ಅಂದ್ರೆ, ಒಂದು ಅಗಲವಾದ ಬಾಯಿ ಇರೋ ಪಾತ್ರೆಗೆ ನೀರ್ ಹಾಕಿ ಅದು ಕುದಿ ಬರೋವರೆಗೂ ವೆಯ್ಟ್ ಮಾಡಿ, ಅದಾದ್ಮೇಲೆ ಅದ್ರ ಹತ್ರ ಒಂದು 10 ರಿಂದ 15 ಸೆಂಟಿಮೀಟರ್ ದೂರ ಇದ್ಬಿಟ್ಟು ಸ್ಟೀಮ್ ತಗೊಳ್ಳೋದಕ್ಕೆ ಸ್ಟಾರ್ಟ್ ಮಾಡಿ. ಬಟ್ ಸ್ಟೀಮ್ ತಗೋಬೇಕಾದ್ರೆ ಯಾವಾಗ್ಲೂ 10 ನಿಮಿಷಗಳಿಂದ ಜಾಸ್ತಿ ಹೊತ್ತು ಸ್ಟೀಮ್ ತಗೋಬಾರ್ದು. 10 ನಿಮಿಷಕ್ಕಿಂತ ಜಾಸ್ತಿ ತಗೊಂಡ್ರೆ ಮೂಗಲ್ಲಿರೋ ರಕ್ತನಾಳಗಳಿಗೆ ಮತ್ತೆ ತೊಂದರೆ ಆಗುತ್ತೆ. ಓಕೆ, ನೀವು ದಿನಕ್ಕೆ 3 ರಿಂದ 4 ಸಲ ತಗೊಳ್ಳಿ, ಪರವಾಗಿಲ್ಲ, ತಗೋಬಹುದು. ಒಂದು ಸೆಷನ್ 10 ನಿಮಿಷಕ್ಕಿಂತ ಜಾಸ್ತಿ ತಗೋಬೇಡಿ. ಇಲ್ಲಾಂದ್ರೆ ಪ್ರಾಬ್ಲಮ್ ಆಗೋ ಚಾನ್ಸಸ್ ಇರುತ್ತೆ. ಮತ್ತೆ ಆ ರಕ್ತನಾಳಗಳೆಲ್ಲ ಡ್ರೈ ಆದ್ರೆ ಮೂಗಿಂದ ಬ್ಲೀಡಿಂಗ್ ಆಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಮತ್ತೆ ನೀವು ಸ್ಟೀಮ್ ತಗೋಬೇಕಾದ್ರೆ ಅದಕ್ಕೆ ಯಾವುದೇ ನೀವು ಏನೂ ಆಡ್ ಮಾಡ್ಬೇಕಾಗಿಲ್ಲ. ಇವಾಗ ಕೆಲವೊಂದು ಔಷಧಿಗಳು ಸಿಗೋದಿರ್ಬೋದು, ಇಲ್ಲ ಅಂತಂದ್ರೆ ಕೆಲವೊಬ್ರು ಪುದೀನ ಹಾಕ್ತಾರೆ, ಅರಿಶಿನ ಹಾಕ್ತಾರೆ, ಅದೆಲ್ಲ ಯಾವುದೂ ಅವಶ್ಯಕತೆ ಇಲ್ಲ. ಬರೀ ಸ್ಟೀಮ್ ತಗೊಂಡ್ರು ಸಾಕು. ಓಕೆ, ಈ ತರ ಎಷ್ಟು ದಿನ ಮಾಡಿದ್ರೆ ಬೆಟರ್ ಅಂತ ಅನ್ಸುತ್ತೆ ಡಾಕ್ಟರ್? ನೀವು ನಿಮ್ಗೆ ಸಿಂಪ್ಟಮ್ಸ್ ಇವಾಗ ತಲೆಭಾರ, ಮೂಗು ಬ್ಲಾಕ್ ಆಗಿರೋ ಸೆನ್ಸೇಷನ್ಗಳು ನಿಮ್ಗೆ ಎಷ್ಟು ದಿನದವರೆಗೂ ಇರುತ್ತೋ ಅಷ್ಟು ದಿನದವರೆಗೂ ತಗೋಬಹುದು. ಇಷ್ಟೇ ದಿನ ತಗೋಬೇಕು ಅಂತ ನಾವೇನು ರಿಸ್ಟ್ರಿಕ್ಷನ್ ಹೇಳಲ್ಲ. ಬಟ್ ಆಗ್ಲೇ ಹೇಳಿದ ಹಾಗೆ ಒಂದು ಸೆಷನ್ಗೆ 10 ನಿಮಿಷಕ್ಕಿಂತ ಜಾಸ್ತಿ ತಗೋಬಾರ್ದು. ಈಗ ಹಂಗ್ ನೋಡಕ್ ಹೋದ್ರೆ ಪ್ಲೇನ್ ವಾಟರ್ ಆಗಿರೋದ್ರಿಂದ ಏನೂ ಪ್ರಾಬ್ಲಮ್ ಆಗಲ್ಲ, ಅದಕ್ಕೆ ಆಡ್ ಮಾಡೋದು ಬೇಡ ಅಂತೀರಾ? ಏನು ಆಡ್ ಮಾಡೋದನ್ನ ನಾನ್ ರೆಕಮೆಂಡ್ ಮಾಡಲ್ಲ. ಯಾಕೆಂದ್ರೆ ನೀವು ಅದು ಆಡ್ ಮಾಡಾದ್ಮೇಲೆ ಮತ್ತೆ ಅದು ಆ ನೀರಿನ ಶಾಖಕ್ಕೆ ಹೋದಾಗ ನೀವು ಆಡ್ ಮಾಡಿರೋ ಸಬ್ಸ್ಟೆನ್ಸ್ಗಳು ಯಾವ್ದ್ರ ಮಟ್ಟಿಗೆ ನಮ್ ದೇಹಕ್ಕೆ ಅಫೆಕ್ಟ್ ಆಗತ್ತೆ ಅಂತ ಹೇಳಲಿಕ್ಕೆ ಬರೋದಿಲ್ಲ. ಅದಕ್ಕೆ ಯಾವ್ದನ್ನು ಆಡ್ ಮಾಡೋದು ಬೇಡ. ಸೊ ಪ್ಲೇನ್ ವಾಟರ್ ಅಲ್ಲಿ ಸ್ಟೀಮ್ ತಗೊಳ್ಳೋ ಅಂಥದ್ದು ಬೆಸ್ಟ್ ಅಂತ. ದಟ್ ಇಸ್ ದ ಬೆಸ್ಟ್. ಡಾಕ್ಟರ್, ಕೆಲವರಿಗೆ ತುಂಬಾ ಬಾಡಿ ತಂಪಾದ್ರೆ ಅಥವಾ ತುಂಬಾ ಬಾಡಿ ಹೀಟ್ ಆದ್ರೂ ಕೂಡ ಕೋಲ್ಡ್ ಆಗುತ್ತೆ ಅಂತ ಹೇಳ್ತಾರೆ, ಇದು ಹೌದಾ? ನಾನು ಆಗ್ಲೇ ಹೇಳಿದ ಹಾಗೆ ನಮ್ಗೆ ಕೆಮ್ಮು ಮತ್ತೆ ನೆಗಡಿ ಆಗೋದಕ್ಕೆ ಬೇರೆ ಬೇರೆ ಕಾರಣಗಳಿರುತ್ತೆ. ಈ ನೀವ್ ಹೇಳ್ದ ಹಂಗೆ ಮಂಗಳಾರತಿ ತಗೊಂಡ್ರೆ ಉಷ್ಣ ಆಯ್ತು, ತೀರ್ಥ ತಗೊಂಡ್ರೆ ಶೀತ ಆಯ್ತು, ಆ ಕಾನ್ಸೆಪ್ಟ್ಗಳಲ್ಲಿ ನಾವು ಡಾಕ್ಟರ್ಗಳು ನಂಬೋದಿಲ್ಲ. ಇವಾಗ ನೆಗಡಿ ಕೆಮ್ಮಾದಾಗ್ಲೂ ನಾನು ಮಜ್ಜಿಗೆ ಕುಡಿಯೋದನ್ನ ನಿಲ್ಸಲ್ಲ, ಎಳ್ನೀರ್ ಕುಡಿಯೋದನ್ನ ನಿಲ್ಸಲ್ಲ. ಅದ್ರಲ್ಲಿ ನನ್ಗೆ ನಂಬಿಕೆ ಇಲ್ಲ.
ಸೊ ಇನ್ಫೆಕ್ಷನ್ ಆದಾಗ ಮಾತ್ರ ಈ ರೀತಿ ಕೆಮ್ಮು ನೆಗಡಿ ಆಗುತ್ತೆ ಅಂತ. ಇನ್ಫೆಕ್ಷನ್ ಅಲರ್ಜಿ ಆಗಿದ್ದಾಗಿರ್ಬೋದು, ಹಾ. ಇಲ್ಲ ಅಂತಂದ್ರೆ ನಾವು ಹೆಚ್ಚು ಸ್ಮೋಕ್ ಇರೋ ಜಾಗಕ್ಕೆ ಹೋದಾಗಿರ್ಬೋದು, ಹಾ, ಹಾ. ಆ ಬೇರೆ ಬೇರೆ ಕಾರಣಗಳಿರ್ಬೋದು. ಹಾ. ಈ ತಂಪು ಉಷ್ಣ ಇದ್ರಲ್ಲಿ ಹಾ. ಯಾಕಂದ್ರೆ ಇನ್ ಜನರಲ್ ಆಗಿ ಮನೇಲೆಲ್ಲ ಹಿರಿಯರಿದ್ರೆ ಹೇಳ್ತಾರೆ, ನೀನ್ ಕೋಲ್ಡ್ ಆಯ್ತು ನಮ್ಗೆ ಅಂತ ಹೇಳಿದ್ರೆ, ಓ ನೆನ್ನೆ ನೀನ್ ಜಾಸ್ತಿ ಏನೋ ಕೋಲ್ಡ್ ಆಗಿರೋ ತಿಂದಿದ್ಯಾ ಅದಕ್ಕೆ ಹಂಗಾಗಿದೆ, ಇನ್ ಮುಂದೆ ತಿನ್ಬೇಡ, 1-2 ದಿನ ತಿನ್ಬೇಡ ಹೇಳ್ತಾರೆ. ಅಥವಾ ಓ ನಿಂಗ್ ಬಾಡಿ ತುಂಬಾ ಹೀಟ್ ಆಗಿದೆ ಅದಕ್ಕೆ ಈ ರೀತಿ ಆಗಿದೆ, ಉಷ್ಣದಿಂದನೂ ನಿಂಗೆ ಶೀತ ಬಂದಿದೆ ಅಂತ ಹೇಳ್ತಾರೆ. ಸೊ ಅದಕ್ಕೋಸ್ಕರ ಕೇಳ್ದೆ. ಇಲ್ಲ. ಇವಾಗ ನಾವು ಒಂದೊಂದ್ಸಲಿ, ಇವಾಗ ನೀವು ಗಂಟ್ಲಲ್ಲಿ ಒಂದ್ಸಲಿ ಟಾನ್ಸಿಲ್ ಅಂತ ಇರುತ್ತೆ ಹಾ, ಅಂತ ಹೌದು, ಕೇಳಿರ್ಬೋದು. ಹೌದು. ಟಾನ್ಸಿಲ್ ಇರೋ ಪೇಷಂಟ್ಗಳಿಗೂ ನಾವು ಐಸ್ ಕ್ರೀಮ್ ತಿನ್ನಿ ಅಂತ ರೆಕಮೆಂಡ್ ಮಾಡ್ತೀವಿ. ಓಹೋ. ಯಾಕಂದ್ರೆ ಇವಾಗ ಐಸ್ ಕ್ರೀಮ್ ತಿಂದಾಗ ಏನಾಗುತ್ತೆ, ಗಂಟ್ಲು ನೋವಿರೋ ಪೇಷಂಟ್ಗಳಿಗೆ ಐಸ್ ಕ್ರೀಮು ಥ್ರೋಟ್ನ ಸೂದ್ ಮಾಡುತ್ತೆ. ಸೊ ಅದರಿಂದ ಕೆಮ್ಮು ಕೆಲವೊಂದ್ ಬಾರಿ ಕಂಟ್ರೋಲಿಗೆ ಬರುತ್ತೆ. ಬಟ್ ಇನ್ನೊಂದು ಕಾರಣ ಹೇಗೆ ಇದು ಐಸ್ ಕ್ರೀಮ್ ತಿನ್ನೋದ್ರಿಂದ ಕೆಮ್ಮು ನೆಗಡಿ ಬರುತ್ತೆ ಗೊತ್ತಾ? ಐಸ್ ಕ್ರೀಮ್ನ ಅವ್ರು ಎಲ್ಲರೂ ಇವಾಗ ಅಂಗಡಿಗಳಲ್ಲಿ ಇರ್ಬೋದು ಇಲ್ಲ ಮನೇಲಿ ಇರ್ಬೋದು, ನಾವು ಫ್ರೀಸರ್ ಅಲ್ಲಿ ಸ್ಟೋರ್ ಮಾಡಿ ಇಟ್ಟಿರ್ತೀವಿ. ಫ್ರೀಸರ್ ಅಲ್ಲಿ ಹೇಗಿರುತ್ತೆ ಟೆಂಪರೇಚರು? ತುಂಬಾ ತಣ್ಣಕ್ಕಿರುತ್ತೆ. ನಮ್ ವೈರಸಸ್ ಮತ್ತೆ ಬ್ಯಾಕ್ಟೀರಿಯಾಗಳಿಗೆ ಏನ್ ಗೊತ್ತಾ, ತುಂಬಾ ತಣ್ಣಕ್ಕಿರೋ ಟೆಂಪರೇಚರ್ ಅಂದ್ರೆ ತುಂಬಾ ಇಷ್ಟ. ಅಂತ ಟೆಂಪರೇಚರ್ಗಳಲ್ಲಿ ಅವುಗಳ ನಂಬರು ತುಂಬಾ ಜಾಸ್ತಿ ಆಗ್ಬಿಡುತ್ತೆ. ಹಂಗಾರೆ ಫ್ರಿಡ್ಜ್ ಅಲ್ಲಿ ಇದ್ದಾಗ ತುಂಬಾ ಕೋಲ್ಡ್ ಆಗಿರೋ ಪರಿಸ್ಥಿತಿಗಳಲ್ಲಿ ಯಾವುದೋ ಒಂದು ಕಾರಣದಿಂದ ಒಂದು ಐಸ್ ಕ್ರೀಮು ಏನೋ ಒಂದು ಕಂಟಾಮಿನೇಷನ್ ಆಯ್ತು ಅಂತ ಇಟ್ಕೊಳ್ಳಿ, ಅದಕ್ಕೆ ವೈರಸ್ ಮತ್ತೆ ಬ್ಯಾಕ್ಟೀರಿಯಾ ಎಂಟರ್ ಆದ್ರೆ, ಇಲ್ಲ ಕೆಲವೊಂದು ಬಾರಿ ನಾವು ಕರೆಕ್ಟ್ ಆಗಿ ಐಸ್ ಕ್ರೀಮ್ನ ಸ್ಟೋರ್ ಮಾಡಬೇಕಾಗಿರೋ ಪ್ರಿಕಾಷನ್ ತಗೊಂಡಿಲ್ಲ ಅಂತ ಹೇಳಿದ್ರೆ, ಅಂತ ಐಸ್ ಕ್ರೀಮ್ ತಿಂದ್ರೆ ಗಂಟ್ಲು ನೋವು, ಜ್ವರ, ಕೆಮ್ಮು, ನೆಗಡಿ ಕಾಣಿಸ್ಕೊಳ್ಳುತ್ತೆ. ಓಕೆ ಡಾಕ್ಟರ್, ಈಗ ಕೆಲವೊಮ್ಮೆ ಯೂಶಲಿ ನಾವು ನೋಡೋದಾದ್ರೆ AC ತುಂಬಾ ಜಾಸ್ತಿ ಆಯಿತು ಅಥವಾ ಹೊರಗಡೆ ತಂಪು ಗಾಳಿಗೆ ಹೋದ್ವಿ, ಬೆಳಗ್ಗಿನ ಮಂಜಿಗೆ ಹೋದ್ರು ಅಂತ ಹೇಳಿದ್ರು, ಮೂಗಲೆಲ್ಲ ಇಳಿಯಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ, ಕೆಮ್ಮು ಬರುತ್ತೆ. ಸೊ ಆಗೋ ಅಂಥದ್ದು ಕಾಮನ್. ಅದು ಯಾಕಾಗುತ್ತೆ ಹಂಗಾರೆ? ಇವಾಗ ನಾವು ಅಷ್ಟೇ AC ಜಾಸ್ತಿ ಹೊತ್ತಿದ್ರೆ ಏನಾಗುತ್ತೆ ಅಂತ ಹೇಳಿದ್ರೆ, AC ಬರೋ ಗಾಳಿ ಹೇಗಿರುತ್ತೆ, ಡ್ರೈ ಇರುತ್ತೆ, ಅದರಲ್ಲಿ ನೀರಿನ ಅಂಶ ಇರೋದಿಲ್ಲ. ಅದೇ ನಾವು ಹೊರಗಡೆ ಗಾಳಿಯಲ್ಲಿ ಹೋದ್ರೆ ಅದರಲ್ಲಿ ನೀರಿನ ಅಂಶ ಇದ್ದೇ ಇರುತ್ತೆ. ನಾವು ಸಾಮಾನ್ಯವಾಗಿ ಆಚೆ ಕಡೆ ಉಸಿರಾಡೋ ಗಾಳಿಯಲ್ಲಿ 97% ನೀರಿನ ಅಂಶ ಇರುತ್ತೆ. ಹೊರಗಡೆ ಗಾಳಿಯಲ್ಲಿ ನಾವು ನ್ಯಾಚುರಲ್ ಏರ್ ಏನ್ ಹೇಳ್ತೀವಿ ಅದು. ಬಟ್ AC ನಾವು ಅದು ಇರುತ್ತಲ್ಲ ಗಾಳಿ, ಅದು ಡ್ರೈ ಆಗಿರುತ್ತೆ. ನಮ್ಗೆ ಮೂಗಲ್ಲಿ ಇಮ್ಯುನಿಟಿ ಅಂತ ಇರುತ್ತೆ. ಇವಾಗ ನಮ್ದು ರಕ್ತದಲ್ಲಿ ಹೇಗೆ ಇಮ್ಯುನಿಟಿ ಇದೆ, ಅದೇ ರೀತಿ ನಮ್ದು ಜಠರದಲ್ಲಿ ಇರುತ್ತೆ, ಮತ್ತೆ ಮೂಗಿನಲ್ಲೂ ಲೋಕಲ್ ಇಮ್ಯುನಿಟಿ ಅಂತ ಇರುತ್ತೆ. ಅದು ನಾರ್ಮಲ್ ಆಗಿ ಫಂಕ್ಷನ್ ಆಗ್ಬೇಕಂತ ಹೇಳಿದ್ರೆ ಬೇಕಾಗಿರೋದು ಮಾಯಿಶ್ಚರ್. AC ಡ್ರೈ ಗಾಳಿ ಬರುತ್ತೆ. ನಾವು ಸುಮಾರು ಹೊತ್ತು 7ರಿಂದ 8 ಗಂಟೆಗಳ ಕಾಲ AC ಪರಿಸರದಲ್ಲೇ ಕುತ್ಕೊಂಡಿದ್ರೆ ನಮ್ಮ ಮೂಗಲ್ಲಿರೋ ನಮ್ದು ಫಂಕ್ಷನಿಂಗ್ ಇಮ್ಯೂನ್ ಸಿಸ್ಟಮ್ ಏನಾಗುತ್ತೆ, ಅದು ಹ್ಯಾಂಪರ್ ಆಗುತ್ತೆ. ಆ ಕಾರಣಕ್ಕಾಗಿ ನಮಗೆ ವೈರಸಸ್ಸು, ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ನು ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಇವಾಗ ನಮ್ಮದು ಮೂಗಲ್ಲಿರೋ ಲೋಕಲ್ ಇಮ್ಯುನಿಟಿ ಕರೆಕ್ಟಾಗಿ ಕೆಲಸ ಮಾಡಬೇಕಾದ್ರೆ ಆ ವೈರಸಸ್ ಮತ್ತು ಬ್ಯಾಕ್ಟೀರಿಯಾ ಮೂಗಿನ ಸರ್ಪಾಸ್ ಮಾಡಿ ಒಳಗೋಗೋದಕ್ಕೆ ಸಾಧ್ಯ ಇಲ್ಲ. ಬಟ್ ಅದು ಡ್ರೈ ಆದರೆ, ಮಾಯಿಶ್ಚರ್ ಅದರಲ್ಲಿ ಇಲ್ಲ ಅಂದರೆ, ಆವಾಗ ಈಸಿಯಾಗಿ ವೈರಸಸ್ ಮತ್ತು ಬ್ಯಾಕ್ಟೀರಿಯಾ ನಮ್ಮ ರೆಸ್ಪಿರೇಟರಿ ಟ್ರ್ಯಾಕ್ಟ್ನ ಎಂಟರ್ ಆಗುತ್ತೆ. ಸೊ ಈ ಪರಿಸ್ಥಿತಿ ಇದ್ದಾಗ ನಾವೇನು ರೆಕಮೆಂಡ್ ಮಾಡ್ತೀವಿ, ನೀವು AC 7ರಿಂದ 8 ಗಂಟೆಗಳ ಕಾಲ ಕಂಟಿನ್ಯೂಸ್ ಆಗಿ ಕುತ್ಕೋಬೇಡಿ. ಮಧ್ಯ ಮಧ್ಯ ನ್ಯಾಚುರಲ್ ಏರ್ ತೊಗೊಂಡು ಬನ್ನಿ, ಅಟ್ಲೀಸ್ಟ್ 5ರಿಂದ 10 ನಿಮಿಷ. ಆಗೋದೇ ಇಲ್ವಾ, ಆ ಪರಿಸ್ಥಿತಿ ಇಲ್ಲ ಅಂತ ಹೇಳಿದ್ರೆ AC ಹ್ಯೂಮಿಡಿಫೈಯರ್ ಅಳವಡಿಸ್ಕೊಳ್ಳಿ. ಈವನ್ ವಿಂಟರ್ ಸೀಸನ್ ಅಲ್ಲೂ ಜಾಸ್ತಿ ಇರುತ್ತೆ ಈ ರೀತಿ. AC ಅಂತಲ್ಲ, ಹೊರಗಡೆ ಹೋದ್ರು ಕೂಡ ವೆದರಿಗೆ ಕಫ್ ಆಗೋವಂಥ ಚಾನ್ಸಸ್, ಕೋಲ್ಡ್ ಆಗೋವಂಥ ಚಾನ್ಸಸ್ ಕೂಡ ಹೆಚ್ಚಾಗಿರುತ್ತೆ. ಸೊ ಇದು ಕೂಡ ಅದೇ ಕಾರಣಕ್ಕೋಸ್ಕರ ಆಗುತ್ತೆ. ಸೇಮ್ ನಾನು ಆಗಲೇ ಹೇಳಿದ ಹಾಗೆ ನಮ್ಮ ವೈರಸಸ್ ಮತ್ತೆ ಬ್ಯಾಕ್ಟೀರಿಯಾಗಳಿಗೆ ಕೋಲ್ಡ್ ಟೆಂಪರೇಚರ್ ಅಂದ್ರೆ ತುಂಬಾ ಇಷ್ಟ. ಅದಕ್ಕೋಸ್ಕರನೇ ಸುಮಾರು ಜನಕ್ಕೆ ವಿಂಟರ್ ಅಲ್ಲಿ ಕೆಮ್ಮು ನೆಗಡಿ ಜಾಸ್ತಿ ಯಾಕಂದ್ರೆ ಇನ್ನೊಂದು ಕಾರಣ ಏನು, ವಿಂಟರ್ ಅಲ್ಲಿ ನಾವು ಹೆಚ್ಚಾಗಿ ಹೊರಗಡೆ ಹೋಗೋದಕ್ಕೆ ಇಷ್ಟಪಡಲ್ಲ. ಎಲ್ಲರೂ ಮನೆ ಒಳಗಡೆ ಇರ್ತೀವಿ. ಎಲ್ಲರೂ ಮನೆ ಒಳಗಡೆ ಇರ್ತಾರೆ. ಒಂದು 5-6 ಜನ ಇದ್ದಾಗ ಒಬ್ರಿಗೇನೋ ಕೆಮ್ಮು ನೆಗಡಿ ಆಗಿದೆ ಅಂತಂದ್ರೆ ಬಹಳ ಬೇಗ ಸ್ಪ್ರೆಡ್ ಆಗುತ್ತೆ. ಆವಾಗ ವಿಂಟರ್ ಅಲ್ಲಿ ನಾವು ಜಾಸ್ತಿ ಕಿಟಕಿ ಮತ್ತೆ ಬಾಗಿಲು ತೆಗಿಯಲ್ಲ, ಹೊರಗಡೆಯಿಂದ ಬಂದಾದ್ಮೇಲೆ ಒಳಗೆ ಇರಬೇಕು ಅಂತ ಹೆಚ್ಚಿದ್ ಮಾಡ್ಕೊಳ್ತೀವಿ. ಸೊ ಒಬ್ರು ಕೆಮ್ಮು ಸೀನು ಸ್ಟಾರ್ಟ್ ಆದ್ರೆ ಬೇರೆಯವ್ರಿಗೆ ಬಹಳ ಬೇಗ ಸ್ಪ್ರೆಡ್ ಆಗುತ್ತೆ. ಡಾಕ್ಟರ್, ಈಗ ನಾರ್ಮಲ್ ಆಗಿ ಕಫ್ ಕೋಲ್ಡ್ ಆಗೋದಕ್ಕೂ ಅಥವಾ ಬೇರೆ ಏನಾದರೂ ಇನ್ಫೆಕ್ಷನ್ಸ್ ಇದ್ದಾಗ, ನೀವು ಆಗಲೇ ಹೇಳಿದಾಗೆ, ಅಥವಾ ಬೇರೆ ಏನಾದರೂ ಹೆಲ್ತ್ ಇಶ್ಯೂಸ್ ಇದ್ದಾಗ ಆಗುವಂಥ ಕಫ್ ಕೋಲ್ಡ್ಗೆ ಏನಾದರೂ ಡಿಫ್ರೆನ್ಸ್ ಇರುತ್ತಾ? ಇವಾಗ ಅಲರ್ಜಿಯಿಂದ ಆಗೋದು, ಇಲ್ಲ ಅಂತಂದ್ರೆ ಗ್ಯಾಸ್ಟ್ರೈಟಿಸ್ ಇಂದ ಆಗೋ ಕೆಮ್ಮುಗೆ ತುಂಬಾ ದಿನದಿಂದ ಇರುತ್ತೆ. ಅವ್ರಿಗೆ ಅದ್ರ ಜೊತೆಗೆ ಉಸಿರಾಟದ ತೊಂದರೆ, ಜ್ವರ, ಮೈಕೈ ನೋವು ಅದೆಲ್ಲ ಇರೋದಿಲ್ಲ ಅವ್ರಿಗೆ. ಇವಾಗ ಇನ್ನೊಂದು ನಾನು ಏನ್ ಹೇಳ್ದೆ, ಇವಾಗ ತುಂಬಾ ದಿನದಿಂದ ಧೂಮಪಾನ ಯಾರು ಮಾಡ್ತಿರ್ತಾರೆ ಅವರಿಗೂ ಕೂಡ ಕೆಮ್ಮಿದ್ದೇ ಇರುತ್ತೆ.
ಬಟ್ ಇನ್ಫೆಕ್ಷನ್ ಇಂದ ಆಗೋ ಕೆಮ್ಮು ನೆಗಡಿ ಅಂತಂದ್ರೆ ಅದ್ರ ಜೊತೆಗೆ ಪೇಷಂಟ್ಗಳಿಗೆ ಬೇರೆ ಸಿಂಪ್ಟಮ್ಸ್ ಇರುತ್ತೆ. ತಲೆನೋವು, ಮತ್ತೆ ಮೈಕೈ ನೋವಿರೋದು, ಜ್ವರ ಇರೋದು, ಮತ್ತೆ ಊಟ ಸೇರದೆ ಇರೋದು, ಇದೆಲ್ಲ ಸಿಂಪ್ಟಮ್ಗಳಿರುತ್ತೆ. ಆ ಥರ ಎಲ್ಲ ಸಿಂಪ್ಟಮ್ ಇದ್ದಾಗ ಅವರು ಇದು ಇನ್ಫೆಕ್ಷನ್ ಇಂದ ಆಗಿರಬಹುದು ಅಂತ ಯೋಚನೆ ಮಾಡಿ ಅತಿ ಶೀಘ್ರದಲ್ಲಿ ಡಾಕ್ಟರ್ನ ಕನ್ಸಲ್ಟ್ ಮಾಡಿದ್ರೆ ಬೆಸ್ಟ್ ಅಂತ. ಓಕೆ ಡಾಕ್ಟರ್, ಕೆಲವರಿಗೆ ಪದೇ ಪದೇ ಕೋಲ್ಡ್ ಆಗ್ತಾನೆ ಇರುತ್ತೆ. ಈಗ ಈಗ ಸೀಸನಲ್ ವೈಸ್ ಅಂತಲ್ಲ, ಸೀಸನ್ ಇಲ್ಲದೆ ಇದ್ರು, ವಿಂಟರ್ ಸೀಸನ್ ಇಲ್ಲದೆ ಇದ್ರು ಅಥವಾ ಮಳೆಗಾಲ ಇಲ್ಲದೆ ಇದ್ರು ಕೂಡ ಸೆಕೆ ಟೈಮಲ್ಲೂ ಕೂಡ ಆಗ್ತಾನೆ ಇರುತ್ತೆ. ವಾರಕ್ಕೊಂದ್ಸತಿ ಅಥವಾ ತಿಂಗಳಿಗೊಂದ್ಸತಿ ಪದೇ ಪದೇ ಬರ್ತಾ ಇರುತ್ತೆ. ಇದು ಯಾವ ಕಾರಣಕ್ಕೋಸ್ಕರ? ಈ ಪದೇ ಪದೇ ಕೆಮ್ಮು ನೆಗಡಿ ಏನ್ ಬರುತ್ತಲ್ಲ, ಸಾಮಾನ್ಯವಾಗಿ ನಾವು ಅಂಥವರಲ್ಲಿ ಅಲರ್ಜಿ ಇರ್ಬೋದು ಅಂತ ನಾವು ಸಸ್ಪೆಕ್ಟ್ ಮಾಡ್ತೀವಿ. ಇವಾಗ ನಾವು ಒಂದು 10 ಜನ ನೋಡಿದ್ರೆ 10 ಜನರಲ್ಲಿ ಇಬ್ಬರಿಗೆ ಈ ಅಲರ್ಜಿ ಪ್ರಾಬ್ಲಮ್ ಇರುತ್ತೆ. ಅದು ಅಲರ್ಜಿ ಪ್ರಾಬ್ಲಮ್ ಯಾವುದಕ್ಕೋಸ್ಕರ ಆಗತ್ತೆ ಅಂತಂದ್ರೆ, ಹೊರಗಡೆ ನಮಗೆ ಡಸ್ಟ್ ಎಕ್ಸ್ಪೋಜರ್ ಇಂದ ಆಗಿರ್ಬೋದು, ಇಲ್ಲ ಅಂತಂದ್ರೆ ಹೆರಿಡಿಟ್ರಿ ಆಗಿರ್ಬೋದು. ಇವಾಗ ತಂದೆ ತಾಯಿಗೆ ಆಸ್ತಮಾ ಇದ್ರೆ ಅಂತ ಮಕ್ಕಳಲ್ಲಿ ಅಲರ್ಜಿಯಿಂದ ಕಾಫ್ ಬರೋ ಚಾನ್ಸಸ್ ಇರುತ್ತೆ, ಇಲ್ಲ ಅವರಿಗೂ ಕೂಡ ಆಸ್ತಮಾ ಬರೋ ಚಾನ್ಸಸ್ ಇರುತ್ತೆ. ಅಂಥವರಲ್ಲಿ ನಾವು ಅಲರ್ಜಿ ಇರೋ ಅಂಥವರಲ್ಲಿ ನೀವು ಸಾಧ್ಯವಾದಷ್ಟು ನಿಮಗೆ ಅಲರ್ಜಿ ಏನು ಕಾಸ್ ಮಾಡುತ್ತೆ. ಇವಾಗ ನಿಮಗೆ ಹೊರಗಡೆ ಡಸ್ಟಿಗೆ ಹೋದ್ರೆ ನಿಮಗೆ ಕೆಮ್ಮು ನೆಗಡಿ ಬರುತ್ತೆ, ಮಾಸ್ಕ್ ಹಾಕೊಂಡು ಹೋಗಿ. ಇಲ್ಲ ಅಂತಂದ್ರೆ ಥಂಡಿ ಗಾಳಿ ಇದ್ದಾಗ ಬೆಳಗ್ಗೆ 6ರಿಂದ 8 ಗಂಟೆ ಅಷ್ಟೊತ್ತಿಗೆ ಹೊರಗಡೆ ಹೋದ್ರೆ ಆಗತ್ತಾ, ಅಂತ ಟೈಮಲ್ಲಿ ಹೊರಗಡೆ ಹೋಗೋದನ್ನ ಅವಾಯ್ಡ್ ಮಾಡಿ, ಈ ತರ ಹೇಳ್ತೀವಿ. ಸೊ ಅದು ಹೆರಿಡಿಟರಿ ಮುಖಾಂತರನೂ ಆ ತರ ಪದೇ ಪದೇ ಬರ್ಬೋದು, ಅಥವಾ ಡಸ್ಟಿಗೆ ಹೋದಾಗ್ಲೂ ಅಥವಾ ಇನ್ಫೆಕ್ಷನ್ಸ್ ಇದ್ದಾಗ್ಲೂ ಆ ರೀತಿ ಆಗುವಂತ ಚಾನ್ಸಸ್ ಇರುತ್ತೆ. ಡಾಕ್ಟರ್, ಹಾಗಿದ್ರೆ ಇದಕ್ಕೂ ಅಂದ್ರೆ ಈ ಕಫ್ ಅಥವಾ ಕೆಮ್ಮೇನಿದೆ ಇದಕ್ಕೂ ನಮ್ಮ ಇಮ್ಯೂನ್ ಸಿಸ್ಟಮ್ಗೆ ಏನಾದ್ರೂ ಕನೆಕ್ಷನ್ಸ್ ಇದೆಯಾ? ಡೆಫಿನೆಟ್ಲಿ. ಇವಾಗ ನೀವು ಅಬ್ಸರ್ವ್ ಮಾಡಿದ್ರೆ ಚಿಕ್ಕ ಮಕ್ಕಳು ನೀವು ನೋಡಿದ್ರೆ ಅವ್ರಿಗೆ ಸಾಮಾನ್ಯವಾಗಿ ಯಾವಾಗ್ಲೂ ಮೂಗ್ಸೋರ್ತಾ ಇರುತ್ತೆ, ಮತ್ತೆ ಕೆಮ್ಮಿರುತ್ತೆ. ಮತ್ತೆ ಸ್ವಲ್ಪ ವಯಸ್ಸಾಗಿರೋರಲ್ಲಿ ಅವರಲ್ಲಿ ಕೂಡ ಕೆಮ್ಮು ನೆಗಡಿ ಸಾಮಾನ್ಯವಾಗಿ ಆಗುತ್ತೆ. ಅದಷ್ಟೇ ಅಲ್ಲದೆ ಇವಾಗ ವಯಸ್ಸಾಗಿರೋರಲ್ಲಿ ಮತ್ತೆ ಶುಗರ್ ಕಂಟ್ರೋಲ್ ಇಲ್ಲದೆ ಇರೋರಲ್ಲಿ ಈ ಥರ ಕೆಮ್ಮು ನೆಗಡಿ ಆದರೆ ಅದು ಬಹಳ ಬೇಗ ವಾಸಿಯಾಗೋದಿಲ್ಲ. ಮತ್ತೆ ಅಂಥವರಲ್ಲಿ ಇದು ನ್ಯೂಮೋನಿಯಾಗೆ ತಿರ್ಕೊಳ್ಳೋ ಚಾನ್ಸಸ್ ಕೂಡ ಇರುತ್ತೆ. ಓಕೆ, ಅವ್ರಿಗೆ ಯಾಕೆ ಈ ಥರ ಆಗುತ್ತೆ ಅಂತ ಹೇಳಿದ್ರೆ ಬಿಕಾಸ್ ಆಫ್ ಪೋರ್ ಇಮ್ಯುನಿಟಿ. ನಾವು ತುಂಬ ಚಿಕ್ಕ ಮಕ್ಕಳಾಗಿದ್ದಾಗಲೂ ನಮ್ಮ ಇಮ್ಯೂನ್ ಸಿಸ್ಟಮ್ ಸರಿಯಾಗಿ ಡೆವಲಪ್ ಆಗಿರೋದಿಲ್ಲ. ಮತ್ತು ನಮಗೆ ಏಜ್ ಆದಮೇಲೆ, ಇವಾಗ 60 ವರ್ಷ ಆದಮೇಲೂ ಕೂಡ ಇಮ್ಯೂನ್ ಸಿಸ್ಟಮ್ ಸರಿಯಾಗಿ ಕೆಲಸ ಮಾಡೋದಿಲ್ಲ. ಆ ಥರ ಇದ್ದಾಗ ನಮಗೆ ಬಹಳ ಬೇಗ ಕೆಮ್ಮು ನೆಗಡಿ ಆಗುತ್ತೆ. ನಾವು ಇದಕ್ಕೋಸ್ಕರನೇ ನಾವೇನು ಹೇಳ್ತೀವಿ ಅಂತ ಹೇಳಿದ್ರೆ, ಚಿಕ್ಕ ಮಕ್ಕಳಿಗೆ ಮತ್ತು ವಯಸ್ಸಾಗಿರೋರಿಗೆ ತಪ್ಪದೆ ವರ್ಷಕ್ಕೊಂದ್ಸಲಿ ಫ್ಲೂ ವ್ಯಾಕ್ಸಿನ್ ಹಾಕಿಸ್ಕೊಳ್ಳಿ ಅಂತ ರೆಕಮೆಂಡ್ ಮಾಡ್ತೀವಿ. ಓಕೆ, ಯಾಕೆಂದರೆ ನೀವು ಫ್ಲೂ ವ್ಯಾಕ್ಸಿನ್ ಹಾಕಿಸ್ಕೊಂಡ್ರೆ ನಿಮಗೆ ಕೆಮ್ಮು ನೆಗಡಿ ಬರೋದೇ ಇಲ್ಲ ಅಂತ ನಾನು ಗ್ಯಾರಂಟಿ ಕೊಡೋದಿಲ್ಲ. ಬಟ್ ಕೆಮ್ಮು ನೆಗಡಿ ಆದ್ರೂ ಕೂಡ ನಿಮ್ಗೆ ಬಹಳ ಬೇಗ ಹುಷಾರಾಗ್ತೀರಾ, ಮತ್ತೆ ನ್ಯೂಮೋನಿಯಾ ಅಂತ ಕಾಂಪ್ಲಿಕೇಶನ್ಗಳು ಆಗೋದಿಲ್ಲ ಅಂತ ಹೇಳ್ತೀವಿ. ಅದಕ್ಕೇನೆ ನಮ್ಮ ಬ್ಯಾಂಗ್ಳೂರ್ ಹಾಸ್ಪಿಟಲ್ ಅಲ್ಲಿ ನಾವೇನ್ ಮಾಡ್ತೀವಿ ಅಂತ ಹೇಳಿದ್ರೆ, ಇವಾಗ ಶುಗರ್ ಕಂಟ್ರೋಲ್ ಇಲ್ಲದೆ ಇರೋ ಪೇಷಂಟ್ಗಳಲ್ಲಿ, ಮತ್ತೆ ಇವಾಗ ಮುಂಚೆ ಎಲ್ಲ ತುಂಬಾ ಧೂಮಪಾನ ಮಾಡಿ ಇವಾಗ COPD, ಆಸ್ತಮಾ ಆ ಥರ ಇರೋ ಪೇಷಂಟ್ಗಳಲ್ಲಿ ನಾವು ತಪ್ಪದೆ ವರ್ಷಕ್ಕೊಂದ್ಸಲಿ ಫ್ಲೂ ವ್ಯಾಕ್ಸಿನ್ ಹಾಕಿಸ್ಕೋಬೇಕು ಅಂತ ಹೇಳ್ತೀವಿ. ಓಕೆ, ಅಂದ್ರೆ ವ್ಯಾಕ್ಸಿನ್ ಹಾಕಿದ ತಕ್ಷಣ ಬರಲ್ಲ ಅಂತ ಹೇಳಕ್ಕಾಗಲ್ಲ, ಬರ್ದೇ ಇರೋ ರೀತಿಯಲ್ಲಿ ತಡೆಗಟ್ಟೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಮತ್ತೆ ಕಾಂಪ್ಲಿಕೇಶನ್ಸ್ ಅದು ತುಂಬಾ ಇಂಪಾರ್ಟೆಂಟ್. ಹೌದು, ಇಲ್ಲಾಂದ್ರೆ ಒಂದ್ ಹೋಗಿ ಇನ್ನೊಂದು ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಅದ್ರಲ್ಲೂ ನೆಗ್ಲಿಜೆನ್ಸಿ ಅಂತೂ ಇದ್ರೆ ಕೇಳೋದೇ ಬೇಡ. ಅಂಡ್ ವೆದರ್, ಹೆಚ್ಚಾಗಿ ಸಿಟಿಲಿರೋರ್ಗೆ ಇನ್ನು ವೆದರ್ ಫ್ಲಕ್ಚುಯೇಷನ್, ಡಸ್ಟ್ ಇವೆಲ್ಲ ಕಾಮನ್ ಆಗಿರುತ್ತೆ. ಇವಾಗ ನಮ್ಮ ಬ್ಯಾಂಗ್ಳೂರಲ್ಲಿ ಇವಾಗ ಡಸ್ಟ್ ಒಂದ್ ಕಾರಣ, ಅದಾದ್ಮೇಲೆ ಪಾಪ್ಯುಲೇಷನ್ ಎಷ್ಟಿದೆ ಬ್ಯಾಂಗ್ಳೂರಲ್ಲಿ. ಇವಾಗ ಬ್ಯಾಂಗ್ಳೂರ್ ಎಷ್ಟಿತ್ತು ಮುಂಚೆ ಎಷ್ಟಿತ್ತು ಅದು ಎಲ್ಲಾ ಕಡೆ ಬೆಳೀತಾ ಹೋಗಿದೆ, ಅದಕ್ಕಿಂತ 10 ಪಟ್ಟು ಪಾಪ್ಯುಲೇಷನ್ ಬೆಳೀತಾ ಹೋಗಿದೆ. ಸೊ ನೀವು ಎಲ್ಲೇ ಹೋದ್ರೂ ಓವರ್ ಕ್ರೌಡಿಂಗ್ ಜಾಸ್ತಿ. ಸೊ ಓವರ್ ಕ್ರೌಡಿಂಗ್ ಇದ್ದಾಗ ಆಗ್ಲೇ ಹೇಳ್ದಂಗೆ ಒಬ್ರಿಗಾಗಿದ್ರೆ ಬಹಳ ಬೇಗ ಬೇರೊಬ್ರಿಗೆ ಸ್ಪ್ರೆಡ್ ಆಗುತ್ತೆ. ನೀವು ಅದೇ ಇವಾಗ ಚಿಕ್ಕಮಂಗ್ಳೂರು ಆ ಕಡೆ ಎಲ್ಲ ಹೋದ್ರೆ ನಾವೇನಂತ ಹೇಳ್ತೀವಿ, ಇಲ್ಲಿ ಗಾಳಿ ಶುದ್ಧವಾಗಿದೆ, ಅದಕ್ಕೆ ಅಲ್ಲಿ ಜನರು ಇಮ್ಯುನಿಟಿ ಜಾಸ್ತಿ ಇದೆ ಅಂತ ಹೇಳ್ತೀವಲ್ವಾ. ಅದು 2 ಕಾರಣಕ್ಕೆ. ಒಂದೇನಂದ್ರೆ ಡಸ್ಟ್ ಇಲ್ಲ ಆ ಗಾಳಿಯಲ್ಲಿ, ಇನ್ನೊಂದೇನಂದ್ರೆ ಮನೆಗಳೆಲ್ಲ ದೂರ ಇದೆ ಇರುತ್ತೆ. ಸೊ ಅಷ್ಟು ಸ್ಪೇಸಿಂಗ್ ಇದ್ದಾಗ ಅವರು ಹೊರಗಡೆ ಹೋಗಿ ಕೆಮ್ಮು ಸೀನು ಅದೆಲ್ಲ ಇದ್ರೂನು ಬೇರೆ ಜನರುಗಳಿಗೆ ಅದು ಕಡಿಮೆ ಇರುತ್ತೆ. ಡಾಕ್ಟರ್, ಈ ಕೆಮ್ಮಿನಲ್ಲಿ ಒಣ ಕೆಮ್ಮು ಅಂತ ಹೇಳ್ತೀವಿ, ಡ್ರೈ ಕಫ್ ಅಂತ, ಹಂಗಂದ್ರೆ ಏನು? ಅದಕ್ಕೂ ಬೇರೆ ಕೆಮ್ಮಿಗೆ ಏನಾದ್ರೂ ಡಿಫ್ರೆನ್ಸ್ ಇದೆಯಾ? ಒಣ ಕೆಮ್ಮು ಅಂತ ಹೇಳಿದ್ರೆ ಕೆಮ್ಮಲ್ಲಿ 2 ವಿಧ ಇದೆ, ಒಣ ಕೆಮ್ಮು ಮತ್ತೆ ಹಸಿ ಕೆಮ್ಮು. ಹಸಿ ಕೆಮ್ಮಿದ್ದಾಗ ಯಾವಾಗ ಅಂತ ಹೇಳ್ತೀವಿ, ಕೆಮ್ಮಿದಾಗ ಒಬ್ಬ ವ್ಯಕ್ತಿಗೆ ಕಫ ಬರ್ತಾ ಇದ್ರೆ, ಇಲ್ಲ ಗಂಟ್ಲು ಕಟ್ಕೊಂಡು ಕಫ ಎಲ್ಲ ಕಲೆಕ್ಟ್ ಆಗಿದ್ರೆ ಗಂಟ್ಲಲ್ಲಿ ಇಲ್ಲಾಂದ್ರೆ ಲಂಗ್ಸ್ ಅಲ್ಲಿ, ಅದು ಹಸಿ ಕೆಮ್ಮು ಅಂತ ಹೇಳ್ತೀವಿ. ಸೊ ಕಫ ಬಂದ್ರೆ ಒಣ ಕೆಮ್ಮು ಅಂತಂದ್ರೆ ಕಫ ಇರೋದಿಲ್ಲ.
ಒಣ ಕೆಮ್ಮು ನಾವು ಎಲ್ಲಿ ನೋಡ್ತೀವಿ ಅಂತ ಹೇಳಿದ್ರೆ ನಮ್ಗೆ ಕೊರೋನಾ ಕಾಣಿಸ್ಕೊಂಡಿತ್ತಲ್ಲ 2-3 ವರ್ಷದ ಹಿಂದೆ, ಅದ್ರಲ್ಲಿ ಬರ್ತಾ ಇದ್ದು ಒಣ ಕೆಮ್ಮು. ಅದರಲ್ಲಿ ಅಷ್ಟಾಗಿ ಕಫ ಬರ್ತಾ ಇರ್ಲಿಲ್ಲ. ಸೊ ಒಣ ಕೆಮ್ಮು ಇನ್ಫೆಕ್ಷನ್ಗಳಲ್ಲೂ ಆಗ್ಬಹುದು, ಇಲ್ಲಾಂದ್ರೆ ಗ್ಯಾಸ್ಟ್ರೈಟಿಸ್ ಅಲ್ಲೂ ಆಗ್ಬಹುದು, ಆಸ್ತಮಾ, ಅಲರ್ಜಿ ಮತ್ತೆ ಧೂಮಪಾನ ಮಾಡೋರಿಗೆ ಇವ್ರು ಎಲ್ಲರಲ್ಲೂ ಒಣ ಕೆಮ್ಮು ಇರ್ಬೋದು. ಸೊ ಇವಾಗ ಒಣ ಕೆಮ್ಮು ಇದ್ರೆ ಇನ್ಫೆಕ್ಷನ್ ಅಲ್ಲ, ಹಸಿ ಕೆಮ್ಮು ಮಾತ್ರ ಇನ್ಫೆಕ್ಷನ್, ಆ ಥರ ನಾವು ಹೇಳಲಿಕ್ಕೆ ಬರಲ್ಲ. ಎರಡೂ ಬೇರೆ ಬೇರೆ ಟೈಪ್ಸ್ ಆಫ್ ಕೆಮ್ಮು ಅಷ್ಟೇ, ಬಟ್ ಎರಡೂ ಇನ್ಫೆಕ್ಷನ್ ಇಂದ ಇರ್ಬೋದು. ಓಕೆ, ಸೊ ಇವೆರಡರಲ್ಲಿ ಇದು ಡೇಂಜರಸ್ ಸ್ವಲ್ಪ ಅನ್ನೋ ಥರ ಏನಾದರೂ ಇದೆಯಾ? ಆ ಥರ ಏನಿಲ್ಲ. ಒಣ ಕೆಮ್ಮು ಇದ್ರೂ ನಾವು ಎಷ್ಟೊಂದು ಜನಕ್ಕೆ ಕಾಂಪ್ಲಿಕೇಶನ್ ಆಗಿರೋದನ್ನ ನೋಡಿದೀವಿ. ಹಸಿ ಕೆಮ್ಮು ಇದ್ರೂ ಬಹಳ ಬೇಗ ಹುಷಾರಾಗಿರೋರ್ನ ನೋಡಿದೀವಿ. ಸೊ ಆ ಥರ ಒಣ ಕೆಮ್ಮು ಅಂದ್ರೆ ಅಷ್ಟೊಂದು ನಾವು ಹೆದರ್ಕೋಬೇಕಾಗಿಲ್ಲ, ಕಫ ಬರ್ತಿದೆ ಅಂತಂದ್ರೆ ಹೆದರ್ಕೋಬೇಕು, ಆ ಥರ ಇಲ್ಲ. ನೀವು ಒಣ ಕೆಮ್ಮನ್ ಕೂಡ ಪ್ಲೀಸ್ ದಯವಿಟ್ಟು ನೆಗ್ಲೆಕ್ಟ್ ಮಾಡಬೇಡಿ. ನಿಮ್ದು ಒಣ ಕೆಮ್ಮು 1 ವಾರಕ್ಕಿಂತ ಜಾಸ್ತಿ ಇದ್ರೆ, ಅದ್ರ ಜೊತೆಗೆ ನಿಮ್ಗೆ ಏನಾದ್ರೂ ಉಸಿರಾಟದ ತೊಂದರೆ ಇದ್ರೆ ಆದಷ್ಟು ಬೇಗ ಡಾಕ್ಟರ್ನ ಕನ್ಸಲ್ಟ್ ಮಾಡಿ. ಡಾಕ್ಟರ್, ಈಗ ಯೂಶಲಿ ಕೆಮ್ಮು ಶೀತ ಆಯ್ತು ಅಂತ ಹೇಳಿದ್ರೆ ಮನೆ ಮದ್ದನ್ನ ಟ್ರೈ ಮಾಡ್ತಾರೆ. ಹಾಸ್ಪಿಟಲ್ಗೆ ಹೋಗೋದು ಸೆಕೆಂಡ್ರಿ, ಫಸ್ಟ್ ಮನೇಲಿ ಏನಾಗುತ್ತೆ ಅಥವಾ ಟೆಂಪ್ರರಿ ಸೊಲ್ಯೂಷನ್ ಏನ್ ಸಿಗುತ್ತೆ ಅನ್ನೋದನ್ನೇ ನೋಡ್ತಾರೆ. ಸೊ ಮನೆ ಮದ್ದು ನಿಜವಾಗಿಯೂ ಕೂಡ ವರ್ಕ್ ಆಗುತ್ತಾ? ಕಂಪ್ಲೀಟ್ ಕ್ಯೂರ್ ಆಗೋದಕ್ಕೆ ಚಾನ್ಸ್ ಇದೆಯಾ? ಇವಾಗ ನಾನು ಇಲ್ಲಿ ಇನ್ನೊಂದು ಗಾದೆ ಮಾತು ಹೇಳಕ್ ಇಷ್ಟಪಡ್ತೀನಿ. ನೆಗಡಿ ಆಗಿ ಮಾತ್ರೆ ತಗೊಂಡ್ರೆ 1 ವಾರ ಆಗತ್ತಂತೆ, ಮಾತ್ರೆ ತಗೊಂಡಿಲ್ಲ ಅಂದ್ರೆ 7 ದಿನಕ್ಕೆ ಹೋಗುತ್ತಂತೆ ನೆಗಡಿ. 1 ವಾರ 7 ದಿನ 7 ದಿನಕ್ಕೆ. ಸೊ ಹಾಗೆ ಏನಂತಂದ್ರೆ ನೆಗಡಿಯಲ್ಲಿ ನಾನು ಆವಾಗ್ಲೇ ಹೇಳ್ದಾಗೆ ನೆಗಡಿ ಕೆಮ್ಮಲ್ಲಿ ಬೇರೆ ಬೇರೆ ಕಾರಣಗಳಿರುತ್ತೆ. ಸೊ ಇವಾಗ ನಮ್ಗೆ ಒಂದು ವೈರಲ್ ಇನ್ಫೆಕ್ಷನ್ ಇಂದ ನೆಗಡಿ ಆಗಿದ್ರೆ ಅದಕ್ಕೆ ನಾವ್ ಯಾವುದೇ ಮೆಡಿಸಿನ್ ತಗೋಬೇಕಾಗಿಲ್ಲ. ವೈರಲ್ ಇನ್ಫೆಕ್ಷನ್ ಬಾಡಿ ಇಮ್ಯುನಿಟಿನೇ ಆಕ್ಟ್ ಮಾಡಿ ನಮ್ ವೈರಸ್ ನ ಬಾಡಿಯಿಂದ ಓಡಿಸ್ಬಿಟ್ಟು ಆ ವ್ಯಕ್ತಿ ರಿಕವರ್ ಆಗೋ ತರ ಮಾಡುತ್ತೆ. ಬಟ್ ಅಲ್ಲಿವರೆಗೂ ಪೇಷಂಟ್ ತೊಂದರೆ ಇರುತ್ತಲ್ವಾ, ಅದಕ್ಕೆ ನಾವು ಸಪೋರ್ಟ್ ಮಾಡಿದ್ರೆ ಸಾಕು. ಪೇಷಂಟ್ ಏನಾದ್ರು ಜ್ವರ ಇದ್ರೆ ಜ್ವರದ ಮಾತ್ರೆ ಕೊಡ್ತೀವಿ, ಇಲ್ಲ ತಲೆಭಾರ, ನೆಗಡಿ ಆ ತರ ಇದ್ರೆ ಸ್ಟೀಮ್ ತಗೊಳಕ್ ಹೇಳ್ತೀವಿ, ಇಲ್ಲಾಂದ್ರೆ ನೆಗಡಿ ಮಾತ್ರೆಗಳನ್ನ ಕೊಡ್ತೀವಿ. ಆನ್ ದ ಅದರ್ ಹ್ಯಾಂಡ್ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಆಗಿದ್ರೆ ಅದಕ್ಕೆ ಮಾತ್ರ ಆಂಟಿಬಯೋಟಿಕ್ ತಗೋಬೇಕು. ಸೊ ಇವಾಗ ನೀವು ಮನೆ ಮದ್ದು ಅಂತ ಏನ್ ಹೇಳಿದ್ರಿ, ಅದು ಹೋಮ್ ರೆಮಿಡೀಸ್ ವೈರಲ್ ಇನ್ಫೆಕ್ಷನ್ ಅಲ್ಲಿ ಕೆಲಸ ಮಾಡುತ್ತೆ. ಇಲ್ಲ ಅಂತಂದ್ರೆ ಅಲರ್ಜಿ ಏನಾದ್ರೂ ಆಗಿದ್ರೆ ಅದರಲ್ಲೂ ಕೂಡ ಕೆಲಸ ಮಾಡುತ್ತೆ. ಅಂಡ್ ಎಸ್ಪೆಷಲಿ ಇವಾಗ ನಾವು ಕೆಲವೊಬ್ಬರಿಗೆ ಇವಾಗ ರಾತ್ರಿ ಹೊತ್ತು ಮಕ್ಕಳಿಗೆ ಕೆಮ್ಮು ಜಾಸ್ತಿ ಆಗ್ಬಿಟ್ಟು ಮಲ್ಕೊಳ್ತಾ ಇಲ್ಲ ಅಂತ ಹೇಳಿದ್ರೆ 1 ಚಮಚ ಜೇನುತುಪ್ಪ ಕೂಡ ಕೇಳ್ತೀವಿ. ಓಕೆ, ಜೇನುತುಪ್ಪ ಹೇಗೆ ಹೆಲ್ಪ್ ಆಗುತ್ತೆ ಅಂತಂದ್ರೆ, ಜೇನುತುಪ್ಪ ನೀವು ನೋಡಿದ್ರೆ ಅದು ತುಂಬಾ ತಿಕ್ ಆಗಿರುತ್ತೆ. ಒಂದ್ಸಲಿ ಇದ್ ಬಿಟ್ರೆ ಅದು ಆರಾಮಾಗಿ ಹರ್ಕೊಂಡು ಹೋಗೋದಿಲ್ಲ. ಸೊ ಅದು ಒಂದ್ಸಲಿ ಕುಡ್ದಾದ್ಮೇಲೆ ಏನಾಗುತ್ತೆ, ಗಂಟ್ಲನ್ನೆಲ್ಲ ಕೋಟ್ ಮಾಡುತ್ತೆ. ಅದು ಒಂಥರ ಟೆಂಪ್ರರಿ ಸೂದಿಂಗ್ ಎಫೆಕ್ಟ್ ಕೊಡುತ್ತೆ. ಏನೋ ಒಂಥರ ತಣ್ಣಗಾದಂಗ ಆಗ್ಬಿಟ್ಟು ಕೆಮ್ಮನ್ ಕಾಸ್ ಮಾಡೋ ರಿಸೆಪ್ಟರ್ ಎಲ್ಲ ಗಂಟ್ಲಲ್ಲಿ ಸ್ವಲ್ಪ ಶಾಂತ ಆಗುತ್ತೆ. ಸೊ ಫಾರ್ ಎ ಮೊಮೆಂಟ್ರಲ್ಲಿ ರಿಲೀಫ್ ಸಿಗುತ್ತೆ ಮನೆ ಮದ್ದು ಮಾಡೋದ್ರಿಂದ. ಇವಾಗ ಜೇನುತುಪ್ಪ ಅಷ್ಟೇ ಅಲ್ಲ, ನಾವು ಬೇರೆ ಕೆಲವೊಂದು ಮನೆ ಮದ್ದು ಹೇಳ್ತೀವಿ. ಇವಾಗ ಹಾಲಿಗೆ ಸ್ವಲ್ಪ ಅರ್ಶನ ಹಾಕೊಂಡು ಕುಡೀರಿ, ಇಲ್ಲಾಂದ್ರೆ ಚಿಟಿಕೆ ಮೆಣಸಿನ ಪುಡಿ ಹಾಕೊಂಡು ಕುಡೀರಿ, ಇಲ್ಲಾಂದ್ರೆ ಜಿಂಜರ್ ಟೀ ಮಾಡ್ಕೊಂಡು ಕುಡೀರಿ. ಇದೆಲ್ಲ ಡೆಫಿನೆಟ್ಲಿ ಟು ಸಮ್ ಎಕ್ಸ್ಟೆಂಟ್ ಹೆಲ್ಪ್ ಆಗುತ್ತೆ. ಯಾಕೆಂದ್ರೆ ಇದೆಲ್ಲ ನೀವ್ ಏನ್ ಮಾಡ್ತಿದ್ದೀರಾ, ಯು ಆರ್ ಬೈಯಿಂಗ್ ಟೈಮ್ ಫಾರ್ ದ ಬಾಡೀಸ್ ಇಮ್ಯೂನ್ ಸಿಸ್ಟಮ್ ಟು ಆಕ್ಟ್ ಅಷ್ಟೇ. ಸೊ ಹಾಗಾಗಿ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಇದ್ದಾಗ ನೀವು ಆದಷ್ಟು ಬೇಗ ಡಾಕ್ಟರ್ನ ಕನ್ಸಲ್ಟ್ ಮಾಡಬೇಕು. ಅದ್ರ ಜೊತೆಗೆ ಅಷ್ಟೇ ಅಲ್ಲ, ಇವಾಗ ನೀವು ಮನೆ ಮದ್ದು ಮಾಡ್ತಾ ಇದ್ದೀರಾ, ಬಟ್ ನಾನು ಈ ಮನೆ ಮದ್ದನ್ನ ನಿಮಗೆ ಚಿಕ್ಕ ಮಕ್ಕಳಲ್ಲಿ ಎಸ್ಪೆಷಲಿ 5 ವರ್ಷದ ಒಳಗಿನ ಮಕ್ಕಳಿಗೆ ಡೆಫಿನೆಟ್ಲಿ ರೆಕಮೆಂಡ್ ಮಾಡೋದಿಲ್ಲ. ಯಾಕೆಂದ್ರೆ ಚಿಕ್ಕ ಮಕ್ಕಳಲ್ಲಿ ಇನ್ಫೆಕ್ಷನ್ ಆದಾಗ ನೀವು ಆದಷ್ಟು ಬೇಗ ಡಾಕ್ಟರ್ನ ಕನ್ಸಲ್ಟ್ ಮಾಡೋದು ಒಳ್ಳೇದು. ಮತ್ತೆ ನಿಮಗೆ ಉಸಿರಾಟದ ತೊಂದರೆ ಇದೆ, ಹೈ ಗ್ರೇಡ್ ಫೀವರ್ 103 ಡಿಗ್ರಿಗಿಂತ ಜಾಸ್ತಿ ಟೆಂಪರೇಚರ್ ಇದೆ, ವಿಪರೀತ ಸಿಡ್ದೋಗೋಷ್ಟು ತಲೆನೋವಿದೆ, ಇಲ್ಲ ಅಂತಂದ್ರೆ ಚೆಸ್ಟ್ ಪೇನ್ ಇದೆ ನಿಮ್ ಕೆಮ್ಮಿನ ಜೊತೆ, ಅವಾಗ ದಯವಿಟ್ಟು ಮನೆ ಮದ್ದು ಮಾಡೋದಕ್ಕೆ ಹೋಗ್ಬೇಡಿ, ಆದಷ್ಟು ಬೇಗ ಡಾಕ್ಟರ್ನ ಕನ್ಸಲ್ಟ್ ಮಾಡಿ. ಡಾಕ್ಟರ್, ಈಗ ನೀವು ಹೇಳಿದ್ವಿ ಮಕ್ಕಳಿಗೆ ಪದೇ ಪದೇ ಬರ್ತಾ ಇರುತ್ತೆ, ಇಮ್ಯೂನ್ ಸಿಸ್ಟಮ್ ಕಡಿಮೆ ಇರುತ್ತೆ ಅಂತ. ಸೊ ಆ ರೀತಿ ಬರ್ದೇ ಇರೋದಕ್ಕೆ ಏನಾದರೂ ಸೊಲ್ಯೂಷನ್ ಇದೆಯಾ ಮಕ್ಕಳಲ್ಲಿ ಸ್ಪೆಷಲಿ? ಯಾಕಂದರೆ ಮಕ್ಕಳಿಗೆ ಹುಷಾರಿಲ್ಲ ಅಂತ ಹೇಳಿದ್ರೆ ಅದು ಪೇರೆಂಟ್ಸ್ಗೆ ಒಂದು ರೀತಿ ಹುಷಾರಿಲ್ಲ ಅನ್ನೋ ಥರನೇ ಆಗಿರುತ್ತೆ. ಸೊ ಮಕ್ಕಳಲ್ಲಿ ಈ ರೀತಿ ಕೆಮ್ಮು ನೆಗಡಿ ಆಗೋದನ್ನು ತಡೆಗಟ್ಟೋದಕ್ಕೆ ಸಾಧ್ಯ ಆಗುತ್ತಾ? ಮಕ್ಕಳಲ್ಲಿ ಕೆಮ್ಮು ನೆಗಡಿನ ನಾವು ತಡೆಗಟ್ಟಬಾರ್ದು. ಇವಾಗ ನಾನು ಆ ಥರ ಹೇಳ್ದೆ ಅಂತಂದ್ರೆ ಒಂದ್ ಬೇರೆ ಮಕ್ಕಳು ಕೆಮ್ತಾ ಇದಾರೆ, ಇಲ್ಲ ಇಲ್ಲೊಂದೇನೋ ಇನ್ಫೆಕ್ಷನ್ ಇದೆ ಅಂದ್ರೆ ಅಲ್ಲಿ ಕರ್ಕೊಂಡೋಗಿ ನಿಮ್ಮ ಮಗುನ ಕೂರಿಸಿ ಅಂತ ಹೇಳ್ತಾ ಇಲ್ಲ, ನಾನು ಆ ಥರ ಅರ್ಥದಲ್ಲಿ ಹೇಳ್ತಾ ಇಲ್ಲ. ಬಟ್ ಏನಂದ್ರೆ ನಾವು ಚಿಕ್ಕ ಮಕ್ಕಳಲ್ಲಿ ಆ ಕೆಮ್ಮು ನೆಗಡಿ ಬರ್ದೇ ಇರೋ ತರ ತುಂಬಾ ಅತಿಯಾದ ಕಾಳಜಿ ಮಾಡ್ಲಿಕ್ಕೆ ಹೋಗ್ಬಾರ್ದು. ಯಾಕೆಂದ್ರೆ ಮಕ್ಕಳು ಆ ಇನ್ಫೆಕ್ಷನ್ಗಳಿಗೆ ಎಕ್ಸ್ಪೋಸ್ ಆದ್ರೆ ಅವ್ರ ಬಾಡಿದು ಇಮ್ಯೂನ್ ಸಿಸ್ಟಮ್ ಡೆವಲಪ್ ಆಗುತ್ತೆ. ಇವಾಗ ವೈರಸ್ ಅಲ್ಲಿ ನಾನು ಅವಾಗ್ಲೇ ಹೇಳ್ದೆ, ಒಂದು ವೈರಸ್ ಇಂದ ನಮ್ಗೆ ಇನ್ಫೆಕ್ಷನ್ ಆದ್ರೆ ಮತ್ತೆ ನೆಕ್ಸ್ಟ್ ವಾರದಲ್ಲೇ ಮತ್ತೆ ಆಗ್ಬಹುದು. ನೀವು ಫ್ಲೂ ವ್ಯಾಕ್ಸಿನ್ ನ ಪ್ರತಿ ವರ್ಷ ಹಾಕಿಸ್ಕೋಬೇಕು. ಇದೆಲ್ಲ ಯಾಕೆ,
ವೈರಸ್ ಚೇಂಜ್ ಆಗ್ತಾ ಹೋಗುತ್ತೆ. ನೀವು ಮುಂಚೆ ಇವಾಗ ಕೊರೋನಲ್ಲೇ ನಮಗೆ ಎಕ್ಸ್ಪೀರಿಯನ್ಸ್ ಇದೆ. ಫಸ್ಟ್ ವೇವ್ ಬಂದ್ಬಿಟ್ಟು ಕೊರೋನಾ ನಿಲ್ಲಿಲ್ಲ, ಮತ್ತೆ ಸೆಕೆಂಡ್ ವೇವ್ ಬಂತು, ಮತ್ತೆ ಥರ್ಡ್ ವೇವ್ ಬಂತು. ಯಾಕೆ? ಅಲ್ಲಿ ವೈರಸ್ ಚೇಂಜ್ ಆಗ್ತಾ ಹೋಗ್ತಾ ಇರುತ್ತೆ. ಸೊ ಇವಾಗ ಒಂದು ವೈರಸ್ ಇಂದ ಮಕ್ಕಳಿಗೆ ಇಮ್ಯುನಿಟಿ ಬಂದ್ರೆ ನೆಕ್ಸ್ಟ್ ವಾರ ಇನ್ನೊಂದು ವೈರಸ್ ಇಂದ ಬರಬಹುದು. ಓಕೆ. ಸೊ ಬಟ್ ಅದಕ್ಕೋಸ್ಕರ ನಾವಿವಾಗ ತೀರಾ ಕಾಳಜಿ ಮಾಡಬಾರ್ದು. ಅವ್ರು ಆದಷ್ಟು ಬೇರೆ ಬೇರೆ ವೈರಸ್ಗೆ, ಬೇರೆ ಬೇರೆ ಬ್ಯಾಕ್ಟೀರಿಯಾಗಳಿಗೆ ಎಕ್ಸ್ಪೋಸ್ ಆಗಬೇಕು, ಇಮ್ಯುನಿಟಿನ ಬೆಳೆಸ್ಕೋಬೇಕು. ಅದ್ರ ಜೊತೆಗೆ ಇವಾಗ ಕೆಲವೊಂದು ಮಾರಣಾಂತಿಕ ಕಾರಣಗಳಿರುತ್ತೆ. ಕೆಮ್ಮು ನೆಗಡಿ ಮಕ್ಕಳಲ್ಲಿ ಬರೋದಕ್ಕೆ ವೂಪಿಂಗ್ ಕಾಫ್ ಇರ್ಬೋದು, ಪರ್ಟುಸಿಸ್ ಇರ್ಬೋದು. ಅಂತ ಕೆಮ್ಮು ನೆಗಡಿ ನನಗೆ ಬೇಕಾಗಿಲ್ಲ. ಅದಕ್ಕೋಸ್ಕರ ನಾವು ಎಲ್ಲ ಮಕ್ಳಿಗೂ ಕಡ್ಡಾಯವಾಗಿ ಇಮ್ಯುನೈಸೇಷನ್, ವ್ಯಾಕ್ಸಿನೇಷನ್ ಮಾಡಿಸ್ಬೇಕು ಅಂತ ಹೇಳ್ತೀವಿ. ಮಕ್ಕಳು 16 ವರ್ಷ ಆಗೋವರೆಗೂ ಇಂಥ ಕೆಟ್ಟ ಕೆಮ್ಮು ನೆಗಡಿ ಕಾರಣ ಮಾಡೋ ಕಾಯಿಲೆಗಳು ಏನಿರುತ್ತೆ ಅದ್ರ ವಿರುದ್ಧವಾಗಿ ವ್ಯಾಕ್ಸಿನೇಷನ್ ಹಾಕ್ಸಿ. ಫ್ಲೂ ವ್ಯಾಕ್ಸಿನ್ ಹಾಕ್ಸಿ ವರ್ಷಕ್ಕೊಂದ್ಸಲಿ ಮಕ್ಕಳಿಗೆ. ಬೇರೆ ಕೆಮ್ಮು ನೆಗಡಿ ಬರಲಿ, ಅತಿಯಾದ ಕಾಳಜಿ ಬೇಡ. ಅಷ್ಟೇ. ಡಾಕ್ಟರ್, ಕೆಮ್ಮು ನೆಗಡಿ ಕಡಿಮೆ ಆಗಬೇಕು ಅಂತ ಹೇಳಿದ್ರೆ ಅಟ್ಲೀಸ್ಟ್ 3 ದಿನ ಆದರೂ ಬೇಕಾಗುತ್ತೆ ಅಂತ ಹೇಳ್ತಾರೆ. ಲೈಕ್ ಕೆಲವ್ರು ಏನು ಮಾಡ್ತಾರೆ ಅಂತ ಹೇಳಿದ್ರೆ ಹಾಸ್ಪಿಟಲ್ಗೆ ಹೋಗಿ ಮೆಡಿಸಿನ್ ತಗೊಂಡು ಒಂದೇ ದಿನಕ್ಕೆ ಕಡಿಮೆ ಆಯಿತು ಅಂತ ನಿಲ್ಲಿಸ್ಬಿಡ್ತಾರೆ. ಇದ್ರ ಬಗ್ಗೆ ಏನು ಹೇಳ್ತೀರಾ? ನಿಮಗೆ ಇವಾಗ ನಾನು ಆಗಲೇ ಹೇಳ್ದಾಗೆ ನಿಮಗೆ ವೈರಲ್ ಇನ್ಫೆಕ್ಷನ್ ಆಗಿದೆ, ನಿಮಗೆ ಡಾಕ್ಟರ್ ಬರೀ ತಲೆನೋವಿಗೆ ನೆಗಡಿ ಮಾತ್ರೆ ಕೊಟ್ಟಿದ್ರೆ ನಿಲ್ಲಿಸಿದ್ರೆ ಏನೂ ತೊಂದರೆ ಆಗಲ್ಲ. ಬಟ್ ಕೆಲವೊಂದು ಬಾರಿ ಡಾಕ್ಟರು ನಿಮಗೆ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಇದ್ರೆ ಆ್ಯಂಟಿಬಯೋಟಿಕ್ಗಳನ್ನ ಬರ್ಕೊಟ್ಟಿರ್ತಾರೆ. ನೀವು ಆ್ಯಂಟಿಬಯೋಟಿಕ್ ಸ್ಟಾರ್ಟ್ ಮಾಡಿದ್ರೆ ದಯವಿಟ್ಟು 1 ದಿನಕ್ಕೆ, 2 ದಿನಕ್ಕೆ, 3 ದಿನಕ್ಕೆ ನಿಲ್ಲಿಸ್ಬೇಡಿ. ಅದರಿಂದ ಮೈಕ್ರೋಬಿಯಲ್ ರೆಸಿಸ್ಟೆನ್ಸ್ ಡೆವಲಪ್ ಆಗುತ್ತೆ. ನೀವು ಇನ್ನೊಂದು ಬಾರಿ ಇನ್ಫೆಕ್ಷನ್ ಡೆವಲಪ್ ಆದರೆ ಅದಕ್ಕಿಂತ ನಾವು ಹೈಯರ್ ಆ್ಯಂಟಿಬಯೋಟಿಕ್ಸ್ ಕೊಡಬೇಕಾಗತ್ತೆ. ಸೊ ಅದು ನಿಮ್ಗಷ್ಟೇ ಅಲ್ಲ ಡೇಂಜರಸ್, ಕಮ್ಯುನಿಟಿಗೆ ಕೂಡ ಡೇಂಜರಸ್. ಅದು ಹೌದು, ಸುತ್ತಮುತ್ತ ಇರೋರ್ಗೂ ಕೂಡ ಪ್ರಾಬ್ಲಮ್ ಆಗುತ್ತೆ ಆಂಟಿಬಯೋಟಿಕ್ ರೆಸಿಸ್ಟೆನ್ಸ್ ಡೆವಲಪ್ ಆದ್ರೆ. ಅದಕ್ಕೆ ನಿಮ್ಗೆ ಆಂಟಿಬಯೋಟಿಕ್ ಪ್ರಿಸ್ಕ್ರೈಬ್ ಮಾಡಿದ್ರೆ, ಇಲ್ಲ ಡಾಕ್ಟರ್ ಇಷ್ಟು ದಿನಕ್ಕೆ ಮಾತ್ರೆ ತಗೊಳ್ಳಿ ಅಂತ ಬರ್ತಿದ್ರೆ, ದಯವಿಟ್ಟು ನಿಮ್ಮ ಕೋರ್ಸ್ ಆಫ್ ಆಂಟಿಬಯೋಟಿಕ್ಸ್ನ ಕಂಪ್ಲೀಟ್ ಮಾಡಿ. ಯಾಕಂದ್ರೆ ಕೆಲವರು ತುಂಬಾ ಹುಷಾರಿಲ್ಲ ಅಥವಾ ಕೋಲ್ಡ್ ಆಯಿತು, ನೆಗಡಿ ಆಯಿತು ಅಂದಾಗ ಒಂದಿನ ಟ್ಯಾಬ್ಲೆಟ್ ತಗೊಂಡು ಇವತ್ತು ಸರಿ ಹೋಯಿತು, ಇನ್ಯಾರು ಟ್ಯಾಬ್ಲೆಟ್ ತಗೋತಾರೆ, ಇನ್ಯಾರು ಮೆಡಿಸಿನ್ ತಗೋತಾರೆ ಅಂತ ಸುಮ್ಮನೆ ಅದನ್ನ ಆ ಕನ್ಸಿಸ್ಟೆನ್ಸಿಯನ್ನು ಮೇಂಟೈನ್ ಮಾಡೋದಿಲ್ಲ, ಅಲ್ಲಿಗೆ ಕಟ್ ಡೌನ್ ಮಾಡಿಬಿಡ್ತಾರೆ. ಅದರಿಂದಾಗಿ ಮತ್ತೆ ಅವರಿಗೆ ರಿಪೀಟ್ ಆಗಿ ಬರುವಂತಹ ಚಾನ್ಸಸ್ ಇರುತ್ತೆ. ಯಾಕೆಂದ್ರೆ ನೀವು ಅಲ್ಲೇನೆ ಇವಾಗ ಕೆಲಸ ಮಾಡಿ ಅದು ಇಮ್ಯೂನ್ ಸಿಸ್ಟಮ್ ಪೂರ್ತಿಯಾಗಿ ಫಂಕ್ಷನ್ ಆಗಲಿಕ್ಕೆ ಬಿಟ್ಟಿರೋದಿಲ್ಲ. ಸೊ ಅದರಿಂದ ಒಂದ್ ಸ್ವಲ್ಪ ಅಳಿದುಳಿದು ಏನೋ ರೆಸಿಡ್ಯೂಯಲ್ ಇನ್ಫೆಕ್ಷನ್ ಅಂತ ಏನ್ ಹೇಳ್ತೀವಿ, ಅದು ಮತ್ತೆ ಟ್ರಿಗರ್ ಆಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ದಯವಿಟ್ಟು ನಿಮ್ಗೆ ಏನ್ ಮೆಡಿಸಿನ್ ಡಾಕ್ಟರ್ ಪ್ರಿಸ್ಕ್ರೈಬ್ ಮಾಡಿರ್ತಾರೆ ಅದನ್ನ ಕಂಪ್ಲೀಟ್ ಮಾಡಿ. ಇನ್ನು ಕೆಲವರು ಹೆಂಗಾಗತ್ತೆ ಅಂದ್ರೆ ಡಾಕ್ಟರ್, ಮೆಡಿಕಲ್ಗೆ ಹೋಗ್ತಾರೆ, ಕೆಮ್ಮಿದೆ, ಹಾಸ್ಪಿಟಲ್ಗೆ ಯಾರು ಹೋಗ್ತಾರೆ, ಅಲ್ಲಿ ಯಾರು ವೆಯ್ಟ್ ಮಾಡ್ತಾರೆ ಅನ್ನೋದಿರುತ್ತೆ ಕೆಲವರಿಗೆ. ಸೊ ತಾವೇ ಹೋಗ್ಬಿಟ್ಟು ಹಿಂದಿನ ಸಲ ನನಗೆ ಈ ಕೆಮ್ಮಿಂದ, ಈ ಶಿರಪಿಂದ ನನಗೆ ವಾಸಿ ಆಗಿದೆ ಅಂತ ಹೇಳ್ಬಿಟ್ಟು ಈ ಥರ ಮೆಡಿಸಿನ್ನ ಅವರೇ ತಗೊಂಡ್ಬರ್ತಾರೆ. ಸೊ ಆ ರೀತಿ ತೆಗೆದುಕೊಳ್ಳೋ ಅಂಥದ್ದು ಏನಾದರೂ ಎಫೆಕ್ಟ್ ಆಗುತ್ತಾ ಅಥವಾ ಆ ಥರ ತಗೋಬಹುದಾ? ಇಲ್ಲ, ಅದನ್ನ ನಾವು ಯಾವತ್ತಿಗೂ ರೆಕಮೆಂಡ್ ಮಾಡಲ್ಲ. ಮತ್ತೆ ಈ ಥರ ತಗೊಂಡಿರೋ ಪೇಷಂಟ್ಗಳು ಅದಾದ್ಮೇಲೆ ಕಾಂಪ್ಲಿಕೇಶನ್ ಡೆವಲಪ್ ಮಾಡ್ಕೊಂಡಿರೋದನ್ನ ನಾವು ನೋಡಿದ್ದೀವಿ. ಇವಾಗ ಅದು ಕೆಲವೊಂದು ಬಾರಿ ನ್ಯೂಮೋನಿಯಾಗೆ ಕನ್ವರ್ಟ್ ಆಗುತ್ತೆ. ಇಲ್ಲ ಅಂತಂದ್ರೆ ಇವಾಗ ಯಾಕಂದ್ರೆ ಇವಾಗ ಮೆಡಿಕಲ್ ಸ್ಟೋರ್ಗೆ ಹೋಗ್ಬಿಟ್ಟು ನೀವು ಕೇಳಿರ್ತೀರ, ಅವ್ರು ಯಾವುದೋ ಒಂದು ಮಾತ್ರೆ ಕೊಟ್ಟಿರ್ತಾರೆ, ಅವರು ಗಡಿಬಿಡಿಯಲ್ಲಿ ಯಾವುದೋ ಒಂದು ಮಾತ್ರೆ, ಬೇರೆ ಯಾವುದೋ ಇನ್ಫೆಕ್ಷನ್ ನೀವು ತಗೊಳ್ಳೋದಕ್ಕೆ ಸ್ಟಾರ್ಟ್ ಮಾಡಿರ್ತೀರ. ಅವಾಗ ಏನಾಗುತ್ತೆ, ನಿಮ್ಗೆ ಟೆಂಪ್ರರಿ ರಿಲೀಫ್ ಆಫ್ ಸಿಂಪ್ಟಮ್ಸ್ ಸಿಗುತ್ತೆ. ನೀವು ಅಟ್ ದ ಸೇಮ್ ಟೈಮ್ ನಿಮ್ ಬೇರೆ ಸಿಂಪ್ಟಮ್ಸ್ ನ ನೆಗ್ಲೆಕ್ಟ್ ಮಾಡ್ತಾ ಹೋಗ್ತೀರಾ. ಅಂತ ಪೇಷಂಟ್ಗಳಲ್ಲಿ ಕಾಂಪ್ಲಿಕೇಶನ್ಸ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ದಯವಿಟ್ಟು ನೀವು ಈ ತರ ಮೆಡಿಕಲ್ ಸ್ಟೋರ್ಗೆ ಹೋಗಿ ಮಾತ್ರೆಗಳು ತಗೊಳ್ಳೋದು, ಇದಕ್ಕೆ ನಾವೇನ್ ಹೇಳ್ತೀವಿ, ಓವರ್ ದ ಕೌಂಟರ್ ಪ್ರಿಸ್ಕ್ರಿಪ್ಷನ್ ಅಂತ ಹೇಳ್ತೀವಿ. ದಯವಿಟ್ಟು ಆ ತರ ಮಾಡಬೇಡಿ. ಸೊ ಟ್ಯಾಬ್ಲೆಟ್ಸ್ ತಗೊಳ್ಳೋದು, ಕೆಮ್ಮಂದ್ರೆ ಅಂತೂ ತಾವೇ ಹೋಗಿ ಒಂದು ಯಾವುದಾದ್ರೊಂದು ಶಿರಪ್ ಕೊಡಿ ಅಂತ ಕೇಳಿ ತಗೊಂಡು ಕುಡಿತಾರೆ. ಸೊ ಆ ರೀತಿ ಮಾಡೋದ್ರಿಂದ ಅವರಿಗೆ ಸೈಡ್ ಎಫೆಕ್ಟ್ಸ್ ಆಗುತ್ತಾ? ಡೆಫಿನೆಟ್ಲಿ ಸೈಡ್ ಎಫೆಕ್ಟ್ಸ್ ಆಗುತ್ತೆ. ಮತ್ತೆ ಅದೇ ಆಗ್ಲೇ ಹೇಳಿದ ಹಾಗೆ ನಾನು ಜಾಸ್ತಿ ಆಗೋ ಚಾನ್ಸಸ್ ಇರುತ್ತೆ. ಇಲ್ಲಾಂದ್ರೆ ಬೇರೊಂದು ಕಾಂಪ್ಲಿಕೇಶನ್ಸ್ಗಳಿಗೆ ತಿರ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಮತ್ತೆ ಆ ಮಾತ್ರೆಯಿಂದನೂ ಸೈಡ್ ಎಫೆಕ್ಟ್ಗಳು ಆಗ್ಬೋದು. ಇನ್ನು ಕೆಲವರು ಹಿಂಗೆ ಅಂತ ಹೇಳಿದ್ರೆ ಮನೆಯಲ್ಲಿ ತಂದಿಟ್ಟಿರೋ ಟ್ಯಾಬ್ಲೆಟ್ಸ್ ಇರುತ್ತೆ, ನಮ್ಮ ಅಮ್ಮನ್ಗಾಗಿರುತ್ತೆ, ಕೋಲ್ಡ್ ಆಗಿದೆ, ಕಡಿಮೆ ಆಗಿದೆ, ಅದೇ ಟ್ಯಾಬ್ಲೆಟ್ನ ನಾನು ತಗೋಬಹುದು ಅಂತ ತಗೋತಾರೆ. ಅಂದರೆ ಹಾಸ್ಪಿಟಲ್ಗೆ ಹೋಗದೆ, ಡಾಕ್ಟರನ್ನ ಕೇಳದೆ ಮನೇಲಿ ಇರೋ ಟ್ಯಾಬ್ಲೆಟ್ಸ್ನ ತಗೋತಾರೆ. ಆ ರೀತಿ ತೆಗೆದುಕೊಳ್ಳೋಣ ಅಂದರೆ ಇನ್ನೊಬ್ಬರಿಗೆ ಅವರ ಬಾಡಿ ನೇಚರ್ಗೆ ತಕ್ಕನಾಗಿ ಇರುತ್ತೆ ಅಥವಾ ಡೋಸೇಜ್ ಬೇರೆ ಇರುತ್ತೆ, ಅದನ್ನೇ ತಾವು ತಗೋತಾರೆ. ಆ ಥರ ತೆಗೆದುಕೊಳ್ಳೋ ಅಂಥದ್ದು ಏನಾದರೂ ಡೆಫಿನೆಟ್ಲಿ ರೆಕಮೆಂಡ್ ಮಾಡಲ್ಲ. ಯಾಕೆಂದ್ರೆ ಇವಾಗ ನಿಮ್ಮ ತಾಯಿಗೆ ಕೊಟ್ಟಿರೋ ಮೆಡಿಸನ್ ಬೇರೆ ಇನ್ಫೆಕ್ಷನ್ ನಾವು ಕೊಟ್ಟಿರ್ಬೋದು. ಇವಾಗ ನಿಮ್ದು ಬಾಡಿನೇ ಬೇರೆ ಇರುತ್ತೆ, ತಾಯಿ ಬಾಡಿನೇ ಬೇರೆ ಇರುತ್ತೆ. ಸೊ ಆ ಥರ ನೀವು ಕ್ರಾಸ್ ಮಾಡಿ ಇವಾಗ ಇನ್ನೊಬ್ರಿಗೆ ಕೊಟ್ಟಿರೋ ಮೆಡಿಸಿನ್ಗಳನ್ನು ದಯವಿಟ್ಟು ತಗೋಬೇಡಿ. ಡಾಕ್ಟರ್, ಕೆಮ್ಮು ನೆಗಡಿ ಆಗುವಂತಹ ಟೈಮಲ್ಲಿ ನಾವು ಕರ್ಚಿಫ್ ಇಟ್ಕೋಬೇಕು ಅಂತ ನಾರ್ಮಲ್ ಆಗಿ ಹೇಳ್ತಾರೆ, ಅದು ಇಟ್ಕೋಬೇಕು ಕೂಡ ಸ್ಪ್ರೆಡ್ ಆಗೋದಕ್ಕೆ. ಸೊ ಅದು ಯಾಕಷ್ಟು ಇಂಪಾರ್ಟೆಂಟ್ ಆಗಿರುತ್ತೆ? ಇವಾಗ ಕೆಮ್ಮು ಮತ್ತೆ ನೆಗಡಿ
ಒಬ್ರಿಂದ ಒಬ್ರಿಗೆ ಬೇಗ ಹರಡುತ್ತೆ. ಇವಾಗ ನೀವು ನೋಡಿರ್ಬೋದು, ಒಂದ್ ಮನೇಲಿ ಒಬ್ರಿಗೆ ಕೆಮ್ಮು ಆಯ್ತು, ನೆಗಡಿ ಆಯ್ತು ಅಂತ ಹೇಳಿದ್ರೆ ಒಂದ್ 2-3 ದಿನ ಆದ್ಮೇಲೆ ಇನ್ನೊಬ್ರು, 2-3 ದಿನ ಆದ್ಮೇಲೆ ಇನ್ನೊಬ್ರು, ಈ ತರ ಪ್ರತಿ ಒಬ್ರಿಗೂನು ಮನೇಲಿ ಯಾರ್ಯಾರಿದ್ರು ಎಲ್ಲರಿಗೂ ಒಂದ್ಸತಿ ಕವರ್ ಮಾಡ್ಕೊಂಡು ಬಂದಿರುತ್ತೆ. ಅದ್ ಯಾಕಾಗತ್ತೆ ಅಂತ ಹೇಳಿದ್ರೆ, ನಾವು ಇನ್ಫೆಕ್ಷನ್ ಇದ್ದು ಕೆಮ್ದಾಗ, ಇಲ್ಲ ಅಂದ್ರೆ ಸೀನ್ದಾಗ, ವೈರಸ್ ಆರ್ ಬ್ಯಾಕ್ಟೀರಿಯಾ ನಮ್ದು ರೆಸ್ಪಿರೇಟರಿ ಟ್ರ್ಯಾಕ್ಟ್ ಇಂದ ಗಾಳಿಗೆ ಹೋಗುತ್ತೆ. ಗಾಳಿಯಲ್ಲಿ ಸರ್ಕ್ಯುಲೇಟ್ ಆಗೋದು ಒಂದು, ಇನ್ನೊಂದು ಅದು ನಿಧಾನವಾಗಿ ಸೆಟಲ್ ಆಗಿ ಕಾಮನ್ ಏರಿಯಾಸ್ ಏನಿರುತ್ತೆ, ಇವಾಗ ಒಂದು ಟೇಬಲ್ ಇರ್ಬೋದು, ಕುರ್ಚಿ ಇರ್ಬೋದು, ಅದ್ರ ಮೇಲೆ ಸೆಟ್ಲ್ ಆಗುತ್ತೆ. ನಿಮ್ಗೆ ಆ ವ್ಯಕ್ತಿ ಕೆಮ್ಮಿದಾಗ ಗಾಳಿಯಲ್ಲಿರೋ ವೈರಸ್ನ ಉಸಿರಾಡಿದಾಗ ಇನ್ನೊಬ್ರಿಗೆ ಇನ್ಫೆಕ್ಷನ್ ಆಗುತ್ತೆ ಒಂದು. ಇನ್ನೊಂದು, ಅವರು ಕೆಮ್ಮಿದಾಗ ವೈರಸ್ ಕುತ್ಕೊಂಡಿರೋ ಟೇಬಲ್, ಇಲ್ಲ ಅಂತಂದ್ರೆ ಕುರ್ಚಿ, ಇಲ್ಲ ಅಂದ್ರೆ ಡೋರ್ ನಾಬ್ ಇರ್ಬೋದು, ಸ್ಟೇರ್ ಕೇಸ್ ರೇಲಿಂಗ್ಸ್ ಇರ್ಬೋದು, ಅದನ್ನ ಮುಟ್ಟಿ ಅದೇ ಕೈಯಿಂದ ನೀವು ನಿಮ್ಮ ಮೂಗು ಬಾಯಿ ಮುಟ್ಕೊಂಡಾಗ ಇನ್ಫೆಕ್ಷನ್ ಆಗತ್ತೆ. ಅದಕ್ಕೋಸ್ಕರನೇ ನಾವೇನ್ ಹೇಳ್ತೀವಿ, ನೀವು ಕೆಮ್ಮಬೇಕಾದ್ರೆ ಇಲ್ಲ ಅಂದ್ರೆ ಸೀನ್ ಬೇಕಾದ್ರೆ ಒಂದು ಕರ್ಚೀಫ್ನ ಬಾಯಿಗೆ ಅಡ್ಡ ಇಟ್ಕೊಳ್ಳಿ ಅಂತ ಹೇಳ್ತೀವಿ. ಅದಾದ್ಮೇಲೆ ನೀವು ನಿಮ್ಮ ಕೈಗಳಿಂದ ಬೇರೆಯೊಬ್ರಿಗೆ ಇನ್ಫೆಕ್ಷನ್ ಇದೆಯೋ ಇಲ್ವೋ ಅದು ಸೆಕೆಂಡ್ರಿ, ನಿಮ್ ಕೈಗಳಿಂದ ಆಗಾಗ ನಿಮ್ ಮುಖನ ಮುಟ್ಕೊಳ್ಬೇಡಿ. ಇವಾಗ ಕಣ್ಣಿರ್ಬೋದು, ಮೂಗಿರ್ಬೋದು, ಬಾಯಿ ಇರ್ಬೋದು. ಮತ್ತೆ ನಿಮ್ಗೆ ಇನ್ಫೆಕ್ಷನ್ ಆಗಿರ್ಬೇಕಾದ್ರೆ ಮೂಗು ಮತ್ತೆ ಬಾಯಿನ ಕರ್ಚೀಫಿಂದ ಕವರ್ ಮಾಡ್ಕೊಂಡಿರ್ತೀರ ಒಂದು, ಇನ್ನೊಂದು ನಿಮ್ ಕೈಗಳಲ್ಲಿ ಆ ವೈರಸ್ ಇರೋದ್ರಿಂದ ಆಗಾಗ ಕೈನ ಸಾಬೂನ್ ಹಾಕಿ ತೊಳಿತಾ ಇರೋದು, ಅದನ್ನ ಇಂಪಾರ್ಟೆಂಟ್. ನೀವಾಗ್ಲೇ ಹೇಳ್ದಾಗೆ ಈ ಕೋವಿಡ್ ಟೈಮಲ್ಲಿ ಮಾಸ್ಕ್ ಹಾಕೋ ಜನ ಜಾಸ್ತಿ ಇದ್ರು, ಭಯಕ್ಕಾದ್ರೂ ಹಾಕ್ತಾ ಇದ್ರು. ಅಂಡ್ ಅದಾದ್ಮೇಲೆ ಈಗ ಮಾಸ್ಕ್ ಹಾಕೋರ ಸಂಖ್ಯೆ ತೀರಾ ಕಡಿಮೆ ಆಗಿದೆ. ಆದ್ರೆ ಕೋಲ್ಡ್ ಆದಾಗ ಅಥವಾ ನಮ್ಗೆ ಕೆಮ್ಮು ಬಂದಾಗ, ನೆಗಡಿ ಆದಾಗ ಮಾಸ್ಕ್ ಹಾಕ್ಬೇಕಾ? ಹೌದು, ಯಾಕೆಂದ್ರೆ ನಮಗೆ ಕೆಮ್ಮು ಮತ್ತೆ ನೆಗಡಿ ಬಂದಾಗ, ಎಸ್ಪೆಷಲಿ ಇನ್ಫೆಕ್ಟಿವ್ ಕಾಸ್ ಇದ್ದಾಗ, ನೀವು ಮಾಸ್ಕ್ ಹಾಕೋದ್ರಿಂದ ನೀವು ಬೇರೆಯವ್ರಿಗೆ, ನಿಮ್ದು ಆಫೀಸಲ್ಲಿ ನಿಮ್ಮ ಜೊತೆ ಕೆಲಸ ಮಾಡೋ ಕೊಲೀಗ್ಸ್ಗೆ, ನಿಮ್ಮ ಮನೆಯಲ್ಲಿ ನಿಮ್ಮ ಜೊತೆ ವಾಸ ಮಾಡೋ ಫ್ಯಾಮಿಲಿ ಮೆಂಬರ್ಸ್ಗೆ ಇನ್ಫೆಕ್ಷನ್ ಆಗೋದನ್ನ ತಡೆಗಟ್ತಿರೋ. ಸೊ ಅದು ಇಂಪಾರ್ಟೆಂಟು. ಮತ್ತೆ ಎಸ್ಪೆಷಲಿ ನಿಮ್ಮ ಮನೆಯಲ್ಲಿ ಚಿಕ್ಕ ಮಕ್ಕಳಿದ್ದಾಗ, ಇಲ್ಲ ತುಂಬಾ ಚಿಕ್ಕ ಮಕ್ಳು ಅಂತಂದ್ರೆ ತುಂಬಾ ಹಸುಗೂಸ್ಗಳು, ಇವಾಗ 1 ವರ್ಷಕ್ಕಿಂತ ಚಿಕ್ಕ ಮಕ್ಕಳಿದ್ದಾಗ, ಇಲ್ಲ ಅಂದ್ರೆ ಶುಗರ್ ಕಂಟ್ರೋಲ್ ಆಗದೆ ಇರೋ ಪೇಷಂಟ್ಗಳು, ಕಿಡ್ನಿ ತೊಂದರೆ ಇರೋ ಪೇಷಂಟ್ಗಳು, ಇಲ್ಲಾಂದ್ರೆ 70ಕ್ಕಿಂತ ಜಾಸ್ತಿ ವಯಸ್ಸಾಗಿರೋ ಪೇಷಂಟ್ಗಳಿದ್ರೆ ನೀವು ಆದಷ್ಟು ಒಂದು ರೂಮ್ನಲ್ಲಿ ಇರೋದಕ್ಕೆ ಟ್ರೈ ಮಾಡಿ. ಮತ್ತೆ ಕೆಮ್ದಾಗ ಸೀನ್ದಾಗ ಒಂದು ಕರ್ಚೀಫ್ ಅಡ್ಡ ಇಟ್ಕೊಳ್ಳಿ, ಆದಷ್ಟು ಮಾಸ್ಕ್ ಹಾಕೊಂಡಿರೋದಕ್ಕೆ ಟ್ರೈ ಮಾಡಿ. ಮತ್ತೆ ಆ ವ್ಯಕ್ತಿಗಳು, ಮನೆಯಲ್ಲಿ ನಿಮ್ ಜೊತೆ ವಾಸ ಮಾಡೋ ಬೇರೆ ವ್ಯಕ್ತಿಗಳು ನಿಮ್ ಹತ್ರ ಬಂದಾಗ, ಇವಾಗ ಊಟ ಕೊಡೋದಿಕ್ಕಿರ್ಬೋದು, ಇಲ್ಲಾಂದ್ರೆ ನಿಮ್ ಶುಶ್ರೂಷೆ ಮಾಡಕ್ ಬಂದಾಗ ಅವರಿಗೂ ಕೂಡ ಮಾಸ್ಕ್ ಹಾಕೊಂಡು ನಿಮ್ ಹತ್ರ ಬರೋದಿಕ್ ಹೇಳಿ. ಆ ತರ ಇದ್ದಾಗ ಯಾಕಂದ್ರೆ ನಾನು ಆವಾಗ್ಲೇ ಹೇಳ್ದಾಗೆ ಅಂತವ್ರಿಗೆ ಇನ್ಫೆಕ್ಷನ್ ಆದ್ರೆ ವಾಸಿ ಮಾಡೋದು ಸ್ವಲ್ಪ ಕಷ್ಟ, ಮತ್ತೆ ಕಾಂಪ್ಲಿಕೇಶನ್ಸ್ ಲೈಕ್ ನ್ಯೂಮೋನಿಯಾಗೆ ತಿರ್ಕೊಳ್ಳೋದು. ಅದಕ್ಕೋಸ್ಕರ ಅಂತವ್ರನ್ನ ಆದಷ್ಟು ನಾವು ಹುಷಾರಾಗಿ ನೋಡ್ಕೋಬೇಕು. ಓಕೆ, ಯಾಕಂದ್ರೆ ಕೆಲವೊಂದ್ಸತಿ ಏನಾಗುತ್ತೆ ಅಂದ್ರೆ ನಮ್ಗೆ ಸೀನ್ ಬರ್ತಾ ಇದೆ ಅಂದಾಗ ಕರ್ಚೀಫ್ ಹುಡ್ಕೋ ಅಷ್ಟೊತ್ತಿಗೆ ನಾವು ಸೀನ್ ಬಿಟ್ಟಿರ್ತೀವಿ. ಅವಾಗ ನಮಗೆ ಗೊತ್ತಿಲ್ದೇನೆ ಅದು ಸುತ್ತಮುತ್ತ ಇರೋರಿಗೆ ಸ್ಪ್ರೆಡ್ ಆಗಿರುತ್ತೆ. ಒಂದ್ ವೇಳೆ ನಾವು ಮಾಸ್ಕ್ ಅನ್ನ ಹಾಕಿದ್ದಾಗ ಆದ್ರೆ ಸಡನ್ಲಿ ಏನಾದ್ರೂ ನಾವು ಸೀನಿದ್ರು ಕೂಡ ಅದು ಹೊರಗಡೆ ಸ್ಪ್ರೆಡ್ ಆಗದೆ ಇರೋ ತರ ತಡೆಗಟ್ಟೋದಕ್ಕೆ ಸಾಧ್ಯ. ನೀವು ಹೇಳಿದಾಗ ಡೆಫಿನೆಟ್ಲಿ ತಡೆಗಟ್ಟುತ್ತೆ. ಡಾಕ್ಟರ್, ಈಗ ಬಾಡಿ ಹೈಡ್ರೇಟ್ ಆಗಿರೋದಕ್ಕೂ ಅಥವಾ ನಮಗೆ ಇನ್ಫೆಕ್ಷನ್ಸ್ ಆಗೋದು, ನೀವು ಹೇಳ್ದಂಗೆ ಕೋಲ್ಡ್ ಆಗೋದು, ಕೆಮ್ಮು ಬರೋದಕ್ಕೆ ಏನಾದ್ರೂ ಕನೆಕ್ಷನ್ ಇದೆಯಾ? ಹೌದು, ನಾನು ಆಗ್ಲೇ ಹೇಳ್ದಾಗೆ ನಮ್ಮ ಬಾಡಿಯಲ್ಲಿ 2 ತರ ಇಮ್ಯುನಿಟಿ ಇರುತ್ತೆ. ಒಂದು ಬ್ಲಡ್ ಅಲ್ಲಿರೋ ಇಮ್ಯುನಿಟಿ, ಇನ್ನೊಂದು ಲೋಕಲ್ ಇಮ್ಯುನಿಟಿ. ನಮ್ದು ರೆಸ್ಪಿರೇಟರಿ ಟ್ರ್ಯಾಕ್ ಮತ್ತೆ ಜಠರದಲ್ಲಿರೋದು ಲೋಕಲ್ ಇಮ್ಯುನಿಟಿ. ಅದು ನಮ್ಗೆ ಚೆನ್ನಾಗಿ ಕೆಲಸ ಮಾಡ್ಬೇಕಂತಂದ್ರೆ ಮಾಯಿಶ್ಚರ್ ಇರೋದು ತುಂಬಾ ಇಂಪಾರ್ಟೆಂಟ್. ಸೊ ನಾವ್ ಎಷ್ಟು ಚೆನ್ನಾಗಿ ನೀರ್ ಕುಡಿತೀವಿ, ಇವಾಗ ಹೈಡ್ರೇಷನ್ ಅಂತ ನೀವೇನ್ ಹೇಳಿದ್ರಿ ವರ್ಡು, ಅದು ಬರೀ ನೀರೇ ಕುಡಿಬೇಕು ಅಂತ ಏನಿಲ್ಲ. ನೀವು ನೀರಿನ ಅಂಶ ಜಾಸ್ತಿ ಇರೋ ತರಕಾರಿಗಳು ತಿನ್ಬೋದು, ಲೈಕ್ ವಾಟರ್ಮೆಲನ್ ಮತ್ತೆ ಸೌತೆಕಾಯಿ ತಿನ್ನೋದ್ರಿಂದ, ನೀವು ಎಳ್ನೀರ್ ಕುಡಿಯೋದ್ರಿಂದ, ಇಲ್ಲ ತರಕಾರಿ ಮತ್ತೆ ಹಣ್ಣುಗಳಿಂದ ಮಾಡಿರೋ ಜ್ಯೂಸ್ ಸೇವನೆ ಮಾಡಿದಾಗ, ಮತ್ತೆ ನೀರ್ ಕುಡಿದಾಗ ನಿಮ್ ಬಾಡಿನ ಆದಷ್ಟು ಹೈಡ್ರೇಟ್ ಆಗಿ ಇಟ್ಟಿರುತ್ತೆ. ನಿಮ್ ಬಾಡಿ ಹೈಡ್ರೇಟ್ ಆಗಿದ್ರೆ ನಿಮ್ದು ಬ್ಲಡ್ ಅಲ್ಲಿರೋ ಇಮ್ಯೂನ್ ಸಿಸ್ಟಮ್ ಚೆನ್ನಾಗಿ ಕೆಲಸ ಮಾಡುತ್ತೆ, ನಿಮ್ ಲೋಕಲ್ ಇಮ್ಯೂನ್ ಸಿಸ್ಟಮ್ ಕೆಲಸ ಮಾಡುತ್ತೆ. ಅವೆಲ್ಲ ಚೆನ್ನಾಗಿ ಕೆಲಸ ಮಾಡಿದಾಗ ಅಕಸ್ಮಾತ್ ಆಗಿ ನೀವು ಎಲ್ಲೋ ಒಂದು ಇನ್ಫೆಕ್ಷನ್ ಇರೋ ಜಾಗಕ್ಕೆ ಹೋದಾಗ ವೈರಸ್ ಇಲ್ಲ ಬ್ಯಾಕ್ಟೀರಿಯಾ ನಿಮ್ದು ಮೂಗುನ ಬಾಯಿನ ಎಂಟರ್ ಆದ್ರೂ ಕೂಡ ನಿಮ್ಗೆ ಇನ್ಫೆಕ್ಷನ್ ಆಗದೆ ಇರೋ ತರ ಅದು ತಡೆಗಟ್ಟುತ್ತೆ. ಡಾಕ್ಟರ್, ಈಗ ಯೂಶಲಿ ನಮ್ಗೆ ಕೋಲ್ಡ್ ಆಯ್ತು ಅಥವಾ ನೆಗಡಿ ಆಯ್ತು, ಕೆಮ್ಮು ಬಂತು ಅಂದಾಗ ಮನೇಲಿ ಹೇಳ್ತಾರೆ ಇಂಥ ಫುಡ್ನ ತಿನ್ಬಾರ್ದು, ಜಾಸ್ತಿ ಕೋಲ್ಡ್ ನೀರ್ನೇ ಕುಡಿಬೇಡ, ಬಿಸಿನೀರು ಕುಡಿ ಅಂತ ಹೇಳ್ತಾರೆ. ಅಥವಾ ಫುಡ್ಡಲ್ಲೂ ಕೂಡ ಅಷ್ಟೇ, ಕೆಲವೊಂದಿಷ್ಟು ಫುಡ್ಡನ್ನು ಅವಾಯ್ಡ್ ಮಾಡಿ ಅಂತ ಹೇಳ್ತಾರೆ. ಸೊ ಆ ರೀತಿಯಾಗಿ ಪರ್ಟಿಕ್ಯುಲರ್ ಆಗಿ ಫುಡ್ಡನ್ನು ಅವಾಯ್ಡ್ ಮಾಡ್ಬೇಕಾ, ಅಥವಾ ಆ ಟೈಮಲ್ಲಿ ಕೆಲವೊಂದಿಷ್ಟು ಫುಡ್ಡನ್ನು ತೆಗೆದುಕೊಳ್ಳೋ ಅಂಥದ್ದು ಬೆಸ್ಟ್ ಆಗಿರುತ್ತಾ? ಹೌದು, ಇವಾಗ ಇಲ್ಲಿ ನಾವೇನು ಹೇಳ್ಬೋದು ಅಂತ ಹೇಳಿದ್ರೆ, ಒಂದು ಮಾತು ಕೇಳಿರ್ತೀರ ನೀವು,
ಮಾತು ಬಲ್ಲವನಿಗೆ ಜಗಳವಿಲ್ಲ, ಊಟ ಊಟ ಬಲ್ಲವನಿಗೆ ರೋಗವಿಲ್ಲ. ರೋಗವಿಲ್ಲ. ಸೊ ಇವಾಗ ಬೇರೆ ಎಲ್ಲಾ ಕಾಯಿಲೆಗಳು, ಇವಾಗ ಕೆಮ್ಮು ನೆಗಡಿ ಅಷ್ಟೇ ಅಲ್ಲ, ಬೇರೆ ಇವಾಗ ಶುಗರ್, BP ನಾವೆಲ್ಲ ನೋಡ್ತೀವಿ, ಅದೆಲ್ಲಾನು ನಾವು ತಿನ್ನೋ ಆಹಾರದ ಮೇಲೆ ಅವಲಂಬಿಸಿರುತ್ತೆ. ಹೌದು ಹೌದು. ನೀವು ಎಷ್ಟು ಚೆನ್ನಾಗಿ ನಿಮ್ ಬಾಡಿನ ಅರ್ಥ ಮಾಡ್ಕೊಂಡು ನಿಮ್ ಬಾಡಿಗೆ ತಕ್ಕನಾದ ಪೌಷ್ಟಿಕಾಂಶ ಕೊಡ್ತೀರಾ, ಅಷ್ಟು ಆರೋಗ್ಯವಂತರಾಗಿರ್ತೀರ. ನಿಮ್ಗೆ ಕೆಮ್ಮು ಮತ್ತೆ ನೆಗಡಿ ಬಂದಾಗ ನೀವು ಮಾಡ್ಬೇಕಾಗಿರೋದೇನು, ಮಾಡ್ಬೇಕಾಗಿಲ್ದೇ ಇರೋದೇನು ಅಂತ ನಾನು ಹೇಳ್ತೀನಿ. ನೀವು ಮಾಡ್ಬೇಕಾಗಿರೋದೇನು, ಚೆನ್ನಾಗಿ ನೀರು ಕುಡಿಬೇಕು. ಮತ್ತೆ ನೀರಿನ ಅಂಶ ಜಾಸ್ತಿ ಇರೋ ತರಕಾರಿಗಳು, ಸೂಪು ಮತ್ತೆ ಹಣ್ಣುಗಳು ಅದನ್ನೆಲ್ಲ ತಿನ್ಬೇಕು. ಅದಾದ್ಮೇಲೆ ನೀವು ಬಿಸಿನೀರ್ ಬಗ್ಗೆ ಏನ್ ಮಾತಾಡಿದ್ರಿ, ಬಿಸಿನೀರ್ ಅಂತ ಹೇಳಿದ್ರೆ ನಾನು ಒಂದೊಂದು ಪೇಷಂಟ್ಗಳು ಏನ್ ಮಾಡ್ತಾರೆ ಅಂದ್ರೆ ಚೆನ್ನಾಗಿ ನೀರ್ನ ಕುದಿಸ್ಬಿಟ್ಟು ಅದನ್ನೇ ಕುಡಿದ್ಬಿಡ್ತಾರೆ. ಆ ತರ ಮಾಡಿದಾಗ ನಿಮ್ ಬಾಡಿ ಇನ್ನೂ ಡಿಹೈಡ್ರೇಟ್ ಆಗುತ್ತೆ. ಕೆಲವರು ಎರಡನ್ನ ಮಿಕ್ಸ್ ಮಾಡ್ತಾರೆ, ತುಂಬಾ ಬಿಸಿ ನೀರಿದೆ ಅದನ್ನ ಕುಡಿಯಕ್ಕಾಗಲ್ಲ ಅಂತ ಅದಕ್ಕೆ ತಣ್ಣೀರ್ ಮಿಕ್ಸ್ ಮಾಡಿ ಕುಡಿತಾರೆ. ಅದೇನಾದ್ರೂ ಎಫೆಕ್ಟ್ ಆಗುತ್ತಾ? ಅದರಿಂದ ಏನೂ ಎಫೆಕ್ಟ್ ಆಗಲ್ಲ, ಬಟ್ ನಾನು ಆಸ್ ಸಚ್ ಅಷ್ಟು ತುಂಬಾ ಬಿಸಿ ನೀರು ಕುಡಿಯೋದೇ ಬೇಕು ಅಂತ ನಾನು ಹೇಳ್ತಾ ಇಲ್ಲ. ಇವಾಗ ನಿಮ್ಗೆ ಸ್ವಲ್ಪ ಬೆಚ್ಚಗಿನ ನೀರು ಕುಡಿದ್ರೆ ಏನಾಗುತ್ತೆ, ಕೆಮ್ಮು ನೆಗಡಿ ಇದ್ದಾಗ ಮೂಗಿನಲ್ಲಿ ಮತ್ತೆ ಗಂಟ್ಲಲ್ಲಿರೋ ರಕ್ತನಾಳಗಳು ಸ್ವಲ್ಪ ಓಪನ್ ಅಪ್ ಆಗಿರೋ ತರ ಅನ್ಸುತ್ತೆ, ಸೈನಸಸ್ ಬ್ಲಾಕ್ ಆಗಿರೋದು ಓಪನ್ ಅಪ್ ಆಗೋ ತರ ಅನ್ಸುತ್ತೆ. ಅದು ಬರೀ ನೀವು ಬೆಚ್ಚಗಿರೋ ನೀರು ಕುಡಿದ್ರೆ ಸಾಕು. ಅತಿಯಾದ ತಣ್ಣಗಿರೋ ನೀರು ಬೇಡ. ಮತ್ತೆ ನೀವು ಯಾವ್ದು ಕುಡಿಬಾರ್ದು ಅಂತ ಹೇಳಿದ್ರೆ ಆ ಟೈಮಿನಲ್ಲಿ ನಾವು ಮದ್ಯಪಾನ ಬೇಡ ಅಂತ ಹೇಳ್ತೀವಿ. ಕಾಫಿ ಟೀ ಬೇಡ, ಯಾಕೆಂದ್ರೆ ಕಾಫಿ ಟೀ ಕುಡಿದ್ರೆ ಬಾಡಿ ಇನ್ನೂ ಡಿಹೈಡ್ರೇಷನ್ ಆಗುತ್ತೆ. ಬಟ್ ಯೂಶಲಿ ಕೆಲವರು ಕೋಲ್ಡ್ ಆದಾಗ ಕಾಫಿ ಕುಡಿಯೋಣ, ಒಂದ್ ಸ್ವಲ್ಪ ರಿಲ್ಯಾಕ್ಸ್ ಆಗುತ್ತೆ, ಬಿಸಿ ಬಿಸಿ ಇರುತ್ತೆ ಅಂತ ಕುಡಿತಾರೆ, ರಿಲ್ಯಾಕ್ಸ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಅದು ಒಂದು ಮಿತ್ ಅಂತಾನೆ ನಾನು ಹೇಳ್ತೀನಿ. ಯಾಕಂದ್ರೆ ನೀವು ಕಾಫಿ ಕುಡಿದಾಗ ಅದು ಬಿಸಿಯಾಗಿರೋದ್ರಿಂದ ಫಾರ್ ಎ ಮೊಮೆಂಟ್ ಗಂಟ್ಲನ್ನ ಸೂತ್ ಮಾಡೋ ತರ ಅನ್ಸುತ್ತೆ ಅಷ್ಟೇ. ಬಟ್ ಕಾಫಿ ಟೀ ಎರಡೂ ಕೂಡ ಬಾಡಿನ ಡಿಹೈಡ್ರೇಟ್ ಮಾಡುತ್ತೆ. ಸೊ ನೀವು ಡಿಹೈಡ್ರೇಷನ್ ಆದಾಗ ಮತ್ತೆ ನಿಮ್ಮ ಇಮ್ಯೂನ್ ಸಿಸ್ಟಮ್ ಸರಿಯಾಗಿ ಕೆಲಸ ಮಾಡೋದಿಲ್ಲ. ಮತ್ತೆ ನಾವು ತೀರಾ ಎಣ್ಣೆಯಲ್ಲಿ ಕರೆದ ಐಟಮ್ಸ್ಗಳನ್ನ ಕೂಡ ಅಡ್ವೈಸ್ ಮಾಡೋದಿಲ್ಲ. ಇವಾಗ ಕೆಮ್ಮು ನೆಗಡಿ ಅಷ್ಟೇ ಅಲ್ಲ, ನಿಮ್ಗೆ ಜ್ವರ ಬಂದಾಗ ಇಲ್ಲ ಬೇರೆ ಯಾವುದೇ ಕಾರಣಕ್ಕೆ ಹುಷಾರ್ ತಪ್ಪಿದಾಗ್ಲೂ ನಾವು ತುಂಬಾ ತಿಕ್ಕಾಗಿ ಡೆನ್ಸ್ ಆಗಿರೋ ಫುಡ್ಗಳನ್ನ ತಗೋಬಾರ್ದು. ಯಾಕೆಂದ್ರೆ ಬಾಡಿಗೆ ಅದನ್ನ ಜೀರ್ಣ ಮಾಡ್ಕೊಳ್ಳೋದಕ್ಕೆ ತುಂಬಾ ಕಷ್ಟ ಆಗುತ್ತೆ. ಸೊ ಆದಷ್ಟು ಮೆದು ಪದಾರ್ಥಗಳು, ಚೆನ್ನಾಗಿ ಬೇಯಿಸಿರೋ ಅನ್ನ ಮತ್ತೆ ಬೇಳೆಕಟ್ಟು, ಇಲ್ಲ ಅಂತಂದ್ರೆ ಸ್ವಲ್ಪ ಸೂಪ್ಗಳು, ಮತ್ತೆ ಚೆನ್ನಾಗಿ ನೀರು, ಹಣ್ಣು, ತರಕಾರಿ ಇವಿಷ್ಟನ್ನೇ ತಗೋಬೇಕು. ಈಗ ನೀರ್ ಕುಡಿಯೋದ್ರಲ್ಲೂ ಡಾಕ್ಟರ್, ಕೆಲವ್ರೀಗ ಬಿಸಿ ನೀರು ಕುಡಿಯೋದಕ್ಕೆ ಇಷ್ಟಪಡಲ್ಲ, ಅಥವಾ ಬಿಸಿ ನೀರು ಆರಿದ್ಮೇಲೂ ಅದು ಒಂಥರ ಟೇಸ್ಟ್ಲೆಸ್ ಆಗಿರುತ್ತೆ, ಸೊ ನನಗೆ ನಾರ್ಮಲ್ ವಾಟರ್ ಅಷ್ಟೇ ಬೇಕು ಅಂತ ಅನ್ಕೊಂಡಿರ್ತಾರೆ. ಬಟ್ ಕೆಮ್ಮು ನೆಗಡಿ ಆದಂತ ಟೈಮಲ್ಲಿ ವಿಧಿ ಇಲ್ಲದೆ ಬಿಸಿನೀರೇ ಕುಡಿಬೇಕು ಅಂತ ಕುಡಿತಾರೆ. ಆ ತರ ಏನಾದ್ರು ಆ ಟೈಮಲ್ಲಿ ಬಿಸಿನೀರು ಕುಡಿಬೇಕು, ಬಿಸಿ ಆರಿಸಿರೋ ನೀರನ್ನೇ ಕುಡಿಬೇಕು ಅನ್ನೋ ತರ ಇರುತ್ತೆ? ಆ ತರ ಏನಿಲ್ಲ. ನಿಮ್ ನೀರು ಪರಿಶುದ್ಧವಾಗಿದೆ ಅಂತ ಹೇಳಿದ್ರೆ ಕಾಯಿಸಿ ಆರಿಸಿರೋ ನೀರೇ ಕುಡಿಬೇಕು ಅಂತ ಏನಿಲ್ಲ. ಫಿಲ್ಟರ್ ವಾಟರ್ ಪರಿಶುದ್ಧವಾದ ನೀರು ನೀವು ಯಾವ ರೀತಿಯಲ್ಲಿ ಕುಡಿದ್ರು ಪರವಾಗಿಲ್ಲ. ಅದು ನಿಮ್ಗೆ ಬೆಚ್ಚಗಿರೋ ನೀರು ಕುಡಿಬೇಕು ಅಂತ ಇಷ್ಟ ಆಗತ್ತಾ, ಕುಡೀರಿ, ಪರವಾಗಿಲ್ಲ. ತಣ್ಣಗಿರೋ ನೀರು ಕುಡಿಬೇಕು ಅನ್ಸಿದ್ರೆ ಕುಡೀರಿ. ಅತಿಯಾಗಿ ತಣ್ಣಕ್ಕಿರಬಾರ್ದು, ಅತಿಯಾಗಿ ಬಿಸಿಯಾಗಿರ್ಬಾರ್ದು ಅಷ್ಟೇ. ನಾರ್ಮಲ್ ವಾಟರ್ ಕುಡಿಬಹುದು, ಡೆಫಿನೆಟ್ಲಿ ಕುಡಿಬಹುದು. ಯಾಕಂದ್ರೆ ಆ ಟೈಮಲ್ಲಿ ಜಾಸ್ತಿ ರಿಸ್ಟ್ರಿಕ್ಷನ್ ಹಾಕ್ತಾರೆ ಕುಡಿಯೋ ನೀರಿಗೆ, ತೆಗೆದುಕೊಳ್ಳೋ ಫುಡ್ಡಿಗೆ. ಸೊ ಆ ಕಾರಣ ಇಲ್ಲ, ಆ ಥರ ಏನು. ಡಾಕ್ಟರ್, ಈಗ ಕೆಮ್ಮು ನೆಗಡಿ ಸಿವಿಯರ್ ಆದರೆ ಬೇರೆ ಏನಾದರೂ ಹೆಲ್ತ್ ಪ್ರಾಬ್ಲಮ್ ಬರುತ್ತಾ? ನೀವಾಗಲೇ ಮಾತಾಡ್ತಾ ಹೇಳಿದ್ರಿ ನಿಮೋನಿಯಾ ಬರುವಂಥ ಚಾನ್ಸಸ್ ಇರುತ್ತೆ ಅಂತ. ಅದು ಮತ್ತೆ ಅದನ್ನ ಬಿಟ್ಟು ಬೇರೆ ಏನಾದರೂ ಪ್ರಾಬ್ಲಮ್ಸ್ ಬರ್ಬೋದಾ, ಅಂದರೆ ಕೇರ್ಲೆಸ್ ಮಾಡಿದ್ರೆ ಹೆಚ್ಚಾಗಿ ಅದನ್ನು? ಹೌದು. ಈಗ ಕೆಮ್ಮು ಮತ್ತೆ ನೆಗಡಿ ಜಾಸ್ತಿ ಆದಾಗ ಒಬ್ಬರಿಗೆ ಕಂಟಿನ್ಯೂಸ್ ಆಗಿ ಕೆಮ್ಮು ಬರ್ತಾನೆ ಇದ್ರೆ ಅಂಥವ್ರಲ್ಲಿ ತಲೆ ಸುತ್ತ ಬಂದ್ಬಿಟ್ಟು ಅವರು ಒಂದೊಂದ್ಸಲಿ ಪ್ರಜ್ಞೆ ಕಳ್ಕೊಳ್ಳೋ ಚಾನ್ಸ್ ಇರುತ್ತೆ. ಚಿಕ್ಕ ಮಕ್ಕಳಲ್ಲಿ ನೀವು ನೋಡಿದ್ರೆ ಅತಿಯಾಗಿ ಕೆಮ್ಮಿದ್ರೆ ಅವರು ತಿಂದಿದ್ದೆಲ್ಲ ವಾಂತಿ ಮಾಡ್ಕೊಳ್ತಾ ಇರ್ತಾರೆ. ಇಲ್ಲ ಅಂದ್ರೆ ಅತಿಯಾಗಿ ಕೆಮ್ಮಿದ್ದಾಗ ಪಕ್ಕೆ ನೋವುಗಳು ಸ್ಟಾರ್ಟ್ ಆಗುತ್ತೆ, ಏಕೆಂದ್ರೆ ಕಂಟಿನ್ಯೂಸ್ ಆಗಿ ಮಸಲ್ ಸ್ಟ್ರೈನ್ ಆಗ್ಬಿಟ್ಟು ಪಕ್ಕೆ ನೋವುಗಳು ಸ್ಟಾರ್ಟ್ ಆಗುತ್ತೆ. ಇನ್ನೊಂದು ಸಾಮಾನ್ಯ ಕಾಂಪ್ಲಿಕೇಶನ್ ನೀವು ಮೆನ್ಷನ್ ಮಾಡಿದಾಗೆ, ನಾವು ಕೆಮ್ಮನ್ನ ಟ್ರೀಟ್ ಮಾಡಿಲ್ಲ, ಇನ್ಫೆಕ್ಟಿವ್ ಕೆಮ್ಮನ್ನ ಅಂತ ಹೇಳಿದ್ರೆ ಅದು ನ್ಯೂಮೋನಿಯಾಗೆ ತಿರ್ಕೊಳ್ಳೋ ಚಾನ್ಸಸ್ಗಳು ಇರುತ್ತೆ. ಸೊ ಹಾಗಾಗಿ ನೆಗ್ಲೆಕ್ಟ್ ಮಾಡಬಾರ್ದು. ನೆಗ್ಲೆಕ್ಟ್ ಮಾಡಬಾರ್ದು. ಕೆಮ್ಮು ನೆಗಡಿ ಯಾವಾಗ್ಲೂ ಇದು ಸಾಮಾನ್ಯ ನೆಗಡಿ, ಸಾಮಾನ್ಯ ಕೆಮ್ಮು ಅಂತ ಅನ್ಕೊಳ್ಳೋದು ಬೇಡ. ಕೆಲವೊಂದು ಬಾರಿ ಕೆಮ್ಮು ಬೇರೆ ಬೇರೆ ಕಾರಣಗಳಿಂದ ಆಗಿರ್ಬೋದು. ಸೊ ನಿಮ್ಗೆ 3 ದಿನ ಆದ್ರೂ ಕೆಮ್ಮು ನೆಗಡಿ ವಾಸಿ ಆಗ್ತಾ ಇಲ್ಲ, ಇಲ್ಲ ಅದ್ರ ಜೊತೆಗೆ ಉಸಿರಾಟದ ತೊಂದರೆ, ತುಂಬಾ ಹೈ ಗ್ರೇಡ್ ಫೀವರ್ ಅದೆಲ್ಲ ಇದೆ ಅಂದ್ರೆ ಆದಷ್ಟು ಬೇಗ ಡಾಕ್ಟರ್ನ ಕನ್ಸಲ್ಟ್ ಮಾಡೋದು ಒಳ್ಳೇದು. ಹಾಗಿದ್ರೆ ಡಾಕ್ಟರ್, ಈ ಕೆಮ್ಮಿಗೂ ನಮ್ಮ ರೆಸ್ಪಿರೇಟರಿ ಸಿಸ್ಟಮ್ ಅಲ್ಲಿ ಏನಾದರೂ ಪ್ರಾಬ್ಲಮ್ ಆಗೋದಕ್ಕೂ ಆ ಥರ ಏನಾದರೂ ಆಗುತ್ತಾ, ಅಥವಾ ನಮ್ಮ ಶ್ವಾಸಕೋಶಕ್ಕೆ ಸಂಬಂಧಪಟ್ಟ ಹಾಗೆ ಏನಾದರೂ ಸಮಸ್ಯೆ ಉಂಟಾಗ್ಬೋದಾ? ನ್ಯೂಮೋನಿಯಾ ಅದು ಶ್ವಾಸಕೋಶಕ್ಕೆ ಸಂಬಂಧಪಟ್ಟಿದ್ದ ತೊಂದರೆ. ಅದು ಬಿಟ್ಟು ಬೇರೆ ಏನಾದರೂ ರೆಸ್ಪಿರೇಟರಿ ಪ್ರಾಬ್ಲಮ್ ಆ ಥರ ಏನಾದರೂ ಬರುತ್ತಾ? ಆ ಥರ ಏನು ಬರಲ್ಲ. ಡಾಕ್ಟರ್, ಈ ಕೆಮ್ಮು ನೆಗಡಿ ಬಗ್ಗೆ ನಿಮ್ಮ ಎಕ್ಸ್ಪೀರಿಯನ್ಸ್ ಅಲ್ಲಿ ನೋಡೋದಾದ್ರೆ ಜನರಲ್ಲಿರುವಂಥ ತಪ್ಪು ಕಲ್ಪನೆಗಳು ಯಾವುದೆಲ್ಲ? ಬಹಳಷ್ಟು ತಪ್ಪು ಕಲ್ಪನೆಗಳಿರುತ್ತೆ ಕೆಮ್ಮು ಮತ್ತೆ ನೆಗಡಿ ಬಗ್ಗೆ. ಇವಾಗ ನಮ್ಮನೇಲೂ ಕೂಡ ಹಲವಾರು ಬಾರಿ ಹೇಳ್ತಾ ಇರ್ತಾರೆ, ಇವಾಗ ಬೆಳಗ್ಗೆ ಎದ್ದು
ತಲೆ ಸ್ನಾನ ಮಾಡ್ಕೊಂಡು ತಲೆನ ಒಣಗಿಸ್ಕೊಳ್ದೇನೆ ಥಂಡಿ ಗಾಳಿಗೆ ಹೋದ್ರೆ ಶೀತ ಆಗುತ್ತೆ, ಅದರಿಂದ ಕೆಮ್ಮು ಬರುತ್ತೆ. ಆ ತರ ಇವಾಗ ನೀವು ಒದ್ದೆ ಕೂದಲನ್ನ ಇವಾಗ ಒದ್ದೆಯಾಗಿ ಇಟ್ಕೊಂಡು ಆಚೆ ಥಂಡಿ ಗಾಳಿಗೆ ಹೋದ್ರೆ ಅದರಿಂದ ಶೀತ ಆಗುತ್ತೆ ಅಂತ ಏನಿಲ್ಲ. ಅದರಿಂದ ಬೇರೆ ಬೇರೆ ಇವಾಗ ತಲೆ ಕೂದ್ಲಿಗೆ ಸಂಬಂಧಪಟ್ಟಂಗೆ ತೊಂದರೆಗಳ ಆಗ್ಬಹುದು. ಮತ್ತೆ ಇನ್ನೊಂದು ಏನ್ ಹೇಳ್ತಾರೆ ಅಂತಂದ್ರೆ, ನೀವು ಕೆಮ್ಮಾಗಿದ್ದಾಗ ಹಾಲು ಕುಡಿಬಾರ್ದು, ಹಾಲು ಕುಡಿದ್ರೆ ಅದು ಕಫ ಕಟ್ಟುತ್ತೆ ಅಂತ ಹೇಳ್ತಾರೆ. ಇವಾಗ ಹಾಲಿಗೂ ಕಫಕ್ಕೂ ಏನು ಸಂಬಂಧ ಇಲ್ಲ. ಕೆಲವೊಂದು ಬಾರಿ ಇವಾಗ ಹಾಲು ಕುಡಿಯೋರ್ಗೆ ಲ್ಯಾಕ್ಟೋಸ್ ಇಂಟಾಲರೆನ್ಸ್ ಅಂತ ಪ್ರಾಬ್ಲಮ್ ಇರುತ್ತೆ. ಅಂತ ವ್ಯಕ್ತಿಗಳಲ್ಲಿ ಹಾಲು ಮತ್ತೆ ಮೊಸರು ತಗೊಂಡಾಗ ಇವಾಗ ಅವ್ರಿಗೆ ಹೊಟ್ಟೆ ನೋವು ಬರೋದು, ಇಲ್ಲಾಂದ್ರೆ ಅಜೀರ್ಣ ಆಗಿ ವಾಂತಿ ಬೇದಿ ಆಗೋದು, ಆ ತರ ಸಮಸ್ಯೆಗಳಿರ್ಬೋದು. ಆ ತರ ಇದ್ದಾಗ ನಾವು ಹಾಲು ಕುಡೀರಿ ಅಂತ ಹೇಳಲ್ಲ. ಬಟ್ ಕೆಮ್ಮು ಮತ್ತೆ ನೆಗಡಿಗೂ ಮತ್ತೆ ಇವಾಗ ಹಾಲು ಕುಡಿಯೋದ್ರಿಂದ ಕಫ ಕಟ್ಕೊಳ್ಳೋದಕ್ಕೂ ಯಾವುದೇ ಸಂಬಂಧ ಇಲ್ಲ. ಓಕೆ, ಯೂಶಲಿ ಅದೇ ನೀವು ಹೇಳ್ದಂಗೆ ಕಫ ಇದ್ದ ಟೈಮಲ್ಲಿ ಹಾಲು ಕುಡಿಬಾರ್ದು ಅಥವಾ ಡೈರಿ ಪ್ರಾಡಕ್ಟನ್ನು ತಿನ್ನಬಾರ್ದು ಅಂತ ಹೇಳ್ತಾರೆ. ಓಕೆ, ಕೆಲವ್ರು ಹೇಳ್ತಾರೆ ಲೈಕ್ ಆಲ್ಕೋಹಾಲ್ ಕುಡಿದ್ರೆ ಶೀತ ಕಮ್ಮಿ ಆಗುತ್ತೆ, ಬಾಡಿ ಹೀಟ್ ಆಗುತ್ತೆ, ಆ ಥರ ಹೇಳ್ತಾರೆ. ಅದು ಒಂದು ಮಿಸ್ಕನ್ಸೆಪ್ಷನ್ ಡಾಕ್ಟರ್, ಅಥವಾ ಕ್ಯೂರ್ ಆಗುತ್ತಾ? ಇವಾಗ ನಾನು ಆಗ್ಲೇ ಹೇಳ್ದಾಗೆ ಕೆಮ್ಮು ನೆಗಡಿ ಇದ್ದಾಗ ವ್ಯಕ್ತಿ ಮದ್ಯಪಾನ ಮಾಡಬಾರ್ದು. ಇವಾಗ ನೀವು ಮದ್ಯಪಾನ ಮಾಡಿದಾಗ ಏನಾಗುತ್ತೆ, ಬಾಡಿದು ಇಮ್ಯೂನ್ ಸಿಸ್ಟಮ್ ಕಡಿಮೆ ಆಗುತ್ತೆ. ಸೊ ಇವಾಗ ನೀವು ಮದ್ಯಪಾನ ಮಾಡಿದ್ರೆ ನಿಮ್ಗೆ ಇನ್ಫೆಕ್ಟಿವ್ ಕಾಸ್ ಆಗಿದ್ರೆ ಕೆಮ್ಮು ಅದಿನ್ನೂ ಜಾಸ್ತಿ ಆಗುತ್ತೆ ಹೊರತು ನೀವು ಮದ್ಯಪಾನದಿಂದ ವಾಸಿ ಆಗೋದಿಲ್ಲ ಕೆಮ್ಮು ಮತ್ತೆ ನೆಗಡಿ. ಡಾಕ್ಟರ್, ಹಾಗಿದ್ರೆ ಈ ಕೆಮ್ಮು ನೆಗಡಿ ಬರದೇ ಇರೋ ರೀತಿಯಲ್ಲಿ ಹೇಗೆ ನಾವು ಪ್ರಿವೆಂಟ್ ಮಾಡ್ಬೋದು, ತಡೆಗಟ್ಟುವಂಥ ವಿಧಾನ ಯಾವುದೆಲ್ಲ? ಇವಾಗ ಒಂದು ಇನ್ಫೆಕ್ಟಿವ್ ಕಾಸ್ ಇದ್ರೆ ಕೆಮ್ಮಿಗೆ ನೀವಾಗಲೇ ಹೇಳಿದಾಗೆ ಕಾಫ್ ಎಟಿಕ್ವೆಟ್ ಫಾಲೋ ಮಾಡಿ. ಇವಾಗ ಇನ್ನೊಬ್ಬರಿಗೆ, ಇವಾಗ ನಿಮ್ಮ ಆಫೀಸ್ ಕೊಲೀಗ್ಸ್ಗೆ ಇಲ್ಲ ಅಂದರೆ ನಿಮ್ಮ ಮನೆಯಲ್ಲಿರೋರಿಗೆ ಕೆಮ್ಮು ನೆಗಡಿ ಬರದೇ ಇರೋ ಥರ ತಡೆಗಟ್ಟೋದಕ್ಕೆ ನೀವು ಒಂದು ಸೆಪ್ರೇಟ್ ಆಗಿ ಒಂದು ರೂಮ್ನಲ್ಲಿರಿ. ಕೆಮ್ಮಬೇಕಾದ್ರೆ ಕರ್ಚೀಫ್ ಯೂಸ್ ಮಾಡಿ, ಒಂದು ಮಾಸ್ಕ್ ಯೂಸ್ ಮಾಡಿ, ನಿಮ್ಮ ಮನೇಲಿರೋ ಬೇರೆಯವ್ರಿಗೂ ಮಾಸ್ಕ್ ಯೂಸ್ ಮಾಡೋದಕ್ಕೆ ಹೇಳಿ. ಮತ್ತು ಇವಾಗ ಹೈ ರಿಸ್ಕ್ ಇಂಡಿವಿಜುವಲ್ಸ್ ಏನು ಹೇಳ್ತೀವಿ, 5 ವರ್ಷದ ಒಳಗಿನ ಮಕ್ಕಳು, ಶುಗರ್ ಮತ್ತು BP ಇರೋರು, 70 ವರ್ಷಕ್ಕಿಂತ ಜಾಸ್ತಿ ಇರೋರು, ಕಿಡ್ನಿ ತೊಂದರೆ ಇರೋರು, ಇವ್ರು ಎಲ್ಲಾರ್ಗು ಕಂಪಲ್ಸರಿಯಾಗಿ ಫ್ಲೂ ವ್ಯಾಕ್ಸಿನ್ ಹಾಕಿಸ್ಕೊಳ್ಳೋದಕ್ಕೆ ನಾವು ರೆಕಮೆಂಡ್ ಮಾಡ್ತೀವಿ. ಮತ್ತು ವರ್ಷಕ್ಕೊಂದ್ಸಲ ಫ್ಲೂ ವ್ಯಾಕ್ಸಿನ್ ಹಾಕಿಸ್ಕೋಬೇಕು. ಅದಾದಮೇಲೆ ಇವಾಗ ಧೂಮಪಾನ ಮಾಡೋರಿಗೆ ನಾವು ಆದಷ್ಟು ಕಡಿಮೆ ಮಾಡಿ ಸಾಧ್ಯವಾದರೆ ಬಿಟ್ಬಿಡಿ ಅಂತ ಹೇಳ್ತೀವಿ. ನಿಮಗೆ ಅಲರ್ಜಿಯಿಂದ ಕೆಮ್ಮು ಮತ್ತು ನೆಗಡಿ ಬರ್ತಿದೆ ಅಂತ ಹೇಳಿದ್ರೆ ತೀರಾ ಬೆಳಗಿನ ಹೊತ್ತು ಇವಾಗ ವೈರಸಸ್ ಆರ್ ಬ್ಯಾಕ್ಟೀರಿಯಾ ಏನು ಜಾಸ್ತಿ ಇರುತ್ತೆ ಅತಿ ತಂಪಾದ ಗಾಳಿಲಿ ಅವಾಗ ಹೋಗೋದನ್ನು ಆದಷ್ಟು ಅವಾಯ್ಡ್ ಮಾಡಿ. ನಿಮಗೆ ಡಸ್ಟು ಇಲ್ಲಾಂದರೆ ಓವರ್ ಕ್ರೌಡೆಡ್ ಪ್ಲೇಸ್ ಇದ್ರೆ ಮಾಸ್ಕ್ ಹಾಕ್ಕೊಳ್ಳಿ. ಮತ್ತು ಗ್ಯಾಸ್ಟ್ರೈಟಿಸ್ ಇದ್ರೆ ಆವಾಗಲೇ ಹೇಳಿದ ಹಾಗೆ ನೀವು ತಿಂದಿದ ತಕ್ಷಣ ಮಲ್ಕೋಬೇಡಿ. ಒಂದು 15ರಿಂದ 20 ನಿಮಿಷ ಸಿಂಪಲ್ ವಾಕಿಂಗ್ ಮಾಡಿದ್ರು ಸಾಕು, ಬೇರೆ ಏನು ಎಕ್ಸಸೈಸ್ ಇಲ್ಲ ಅಂತ ಹೇಳಿದ್ರು. ಅದನ್ನು ಫಾಲೋ ಮಾಡಿ ಆದಷ್ಟು ರಾತ್ರಿ ಹೊತ್ತಿನ ಊಟ ಕಡಿಮೆ ಇಟ್ಕೊಳ್ಳಿ. ಡಾಕ್ಟರ್, ಈಗ ನೀವು ಮಾತಾಡ್ತಾ ಹೇಳಿದಾಗ ನೆನಪಾಯ್ತು ಎಕ್ಸಸೈಸ್ ಮಾಡಿ ಅಂತ. ಸೊ ಫಿಸಿಕಲ್ ಆಕ್ಟಿವಿಟಿಗೂ ಇದಕ್ಕೇನಾದರೂ ಸಂಬಂಧ ಇದೆಯಾ? ಇಲ್ಲ, ಫಿಸಿಕಲ್ ಆಕ್ಟಿವಿಟಿ ಇವಾಗ ನಿಮ್ಗೆ ಆಗುತ್ತೆ ಅಂತ ಹೇಳಿದ್ರೆ ಮಾಡ್ಬೋದು, ಪರವಾಗಿಲ್ಲ. ಬಟ್ ನಾವೇನು ಹೇಳ್ತೀವಿ, ಇವಾಗ ಒಬ್ಬರಿಗೆ ವೈರಲ್ ಇನ್ಫೆಕ್ಷನ್ ಆದಾಗ ಆದಷ್ಟು ಬೆಡ್ ರೆಸ್ಟ್ ಅಲ್ಲಿರಿ ಅಂತ ಹೇಳ್ತೀವಿ. ಯಾಕೆಂದ್ರೆ ವೈರಲ್ ಇನ್ಫೆಕ್ಷನ್ಗೆ ಬೆಡ್ ರೆಸ್ಟ್ಗಿಂತ ಇನ್ನೂ ದೊಡ್ಡ ಮದ್ದಿಲ್ಲ ಅಂತ ಹೇಳ್ತೀವಿ ನಾವು. ಹೈಡ್ರೇಷನ್ ಮತ್ತೆ ಬೆಡ್ ರೆಸ್ಟ್ ಅದನ್ನ ಅಡ್ವೈಸ್ ಮಾಡ್ತೀವಿ. ಸೊ ಫಸ್ಟ್ ಒಂದು 3 ಡೇಸ್ಗಳ ಕಾಲ ಇವಾಗ ಅತಿಯಾಗಿ ಜಿಮ್ಮಿಗೆ ಹೋಗಿ ವರ್ಕೌಟ್ ಮಾಡೋರು ಇರ್ತಾರೆ ಅಂತಂದ್ರೆ ಅವಾಯ್ಡ್ ಮಾಡಿ ಅಂತ ಹೇಳ್ತೀವಿ. ಬಟ್ ಸಿಂಪಲ್ ವಾಕಿಂಗ್ ಕ್ಯಾನ್ ಬಿ ಡನ್, ದಟ್ ಇಸ್ ನಾಟ್ ಎನ್ ಇಶ್ಯೂ. ಕೊನೆಯದಾಗಿ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಡಾಕ್ಟರ್? ನಿಮಗೆ ಇವಾಗ ಕೆಮ್ಮು ಮತ್ತು ನೆಗಡಿ ಸಾಮಾನ್ಯವಾಗಿ ಎಲ್ಲರಲ್ಲೂ ಕಾಣಿಸ್ಕೊಳ್ಳುತ್ತೆ. ಇವಾಗ ಕೆಮ್ಮು ಮತ್ತು ನೆಗಡಿ ಆಗಿದ ತಕ್ಷಣ ಅದು ಇನ್ಫೆಕ್ಟಿವ್ ಕಾಸ್, ಅದಕ್ಕೆ ನಾನು ಆ್ಯಂಟಿಬಯೋಟಿಕ್ ಸ್ಟಾರ್ಟ್ ಮಾಡ್ತೀನಿ ಅನ್ನೋದು ತಪ್ಪು ಕಲ್ಪನೆ. ಕೆಮ್ಮು ನೆಗಡಿ ನಾನು ಆಗಲೇ ಹೇಳಿದ ಹಾಗೆ ಹಲವಾರು ಕಾರಣಗಳಿಂದ ಆಗ್ಬೋದು. ಇವಾಗ ಒಬ್ಬರಿಗೆ ಕೆಮ್ಮು ಮತ್ತು ನೆಗಡಿ ಆಗಿದೆ, ಅದ್ರ ಜೊತೆಗೆ ನಿಮಗೆ ಉಸಿರಾಟಕ್ಕೆ ತೊಂದರೆ ಇದೆ, ಇಲ್ಲ ಹೈ ಗ್ರೇಡ್ ಫೀವರ್ ಇದೆ ಅಂತಂದರೆ ಆದಷ್ಟು ಬೇಗ ನಿಮ್ಮ ಡಾಕ್ಟರ್ನ ಕನ್ಸಲ್ಟ್ ಮಾಡಿ. ಮತ್ತು ಕೆಮ್ಮು ನೆಗಡಿ ಅದ್ರ ಜೊತೆಗೆ ಉಸಿರಾಟ ತೊಂದರೆ ಅತಿ ಚಿಕ್ಕ ಮಕ್ಕಳಲ್ಲಿ ಕಾಣಿಸ್ಕೊಂಡಾಗ ದಯವಿಟ್ಟು ನೆಗ್ಲೆಕ್ಟ್ ಮಾಡಬೇಡಿ, ಆದಷ್ಟು ಬೇಗ ನಿಮ್ಮ ಡಾಕ್ಟರ್ನ ಕನ್ಸಲ್ಟ್ ಮಾಡಿ. ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ನಮಗೆ ಸಾಮಾನ್ಯವಾಗಿ ಬರುವಂತಹ ಆರೋಗ್ಯ ಸಮಸ್ಯೆ ಅಂತ ಹೇಳಿದ್ರೆ ಕೆಮ್ಮು ನೆಗಡಿ. ಸೊ ಅದನ್ನ ಯಾವ ರೀತಿಯಾಗಿ ನಾವು ಕಂಟ್ರೋಲ್ ಮಾಡ್ಕೋಬೇಕು ಆ್ಯಂಡ್ ಹೈಜಿನ್ ಎಷ್ಟು ಇಂಪಾರ್ಟೆಂಟ್ ಆಗಿರುತ್ತೆ, ನಮ್ಮಿಂದ ಇನ್ನೊಬ್ಬರಿಗೆ ಅದು ಸ್ಪ್ರೆಡ್ ಆಗದೇ ಇರೋ ರೀತಿಯಲ್ಲಿ ನಾವು ಹೇಗೆ ನೋಡ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ಡಾಕ್ಟರ್ ಯಶಸ್ವಿನಿ ಅವರು ತಿಳಿಸ್ಕೊಟ್ಟಿದ್ದಾರೆ. ಥ್ಯಾಂಕ್ ಯು ಸೋ ಮಚ್ ಮ್ಯಾಮ್. ಥ್ಯಾಂಕ್ ಯು. ಆರೋಗ್ಯಕ್ಕೆ ಸಂಬಂಧಿಸಿದಂತಹ ಹೆಚ್ಚಿನ ವಿಡಿಯೋಗಳನ್ನ ನಮ್ಮ ವಿಜಯ ಕರ್ನಾಟಕ ಪೇಜ್ನಲ್ಲಿ ನೀವು ನೋಡಬಹುದು.